ಎಸ್, ನಮ್ಮ ನಾಡಿನ ಹೆಮ್ಮೆಯ ಸಂಕೇತ, ನಾಡಿನ ಹಿರಿಮೆ ಗರಿಮೆಯ ಸಂಕೇತ ರಾಜ್ಯದ ಶಕ್ತಿ ಸೌಧಕ್ಕೆ 60 ವರ್ಷಗಳ ಸಂಭ್ರಮ ಇವತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ವಜ್ರ ಮಹೋತ್ಸವದ ಸಮಾರಂಭವನ್ನು ಆಚರಿಸಲಾಗ್ತಾ ಇದೆ. ಅದಕ್ಕೆ ಕ್ಷಣಗಣನೆ ಕೂಡ ಆರಂಭವಾಗಿದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆ ಒಂದು ವಿದ್ಯುಕ್ತವಾಗಿ ಈ ಒಂದು ವಜ್ರ ಮಹೋತ್ಸವದ ಸಮಾರಂಭ ಆರಂಭವಾಗುತ್ತೆ. ಬಣ್ಣ ಬಣ್ಣದ ಲೈಟ್ಗಳಿಂದ ಸಿಂಗಾರಗೊಂಡಿದ್ದಂತಹ ವಿಧಾನಸೌಧ ರಾತ್ರಿ ಮಧುವಣಗಿತ್ತಿಯಂತೆ ಕಂಗೊಳಿಸ್ತಾ ಇತ್ತು. ಅಲ್ಲದೆ ಇವತ್ತು ನಡೆಯಲಿರುವಂತಹ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ರಿಹರ್ಸಲ್ ಕೂಡ ನಡೆಯಿತು. ಕೆಂಗಲ್ ಹನುಮಂತಯ್ಯನವರ ಕನಸಿನ ಕೂಸು ಈ ವಿಧಾನಸೌಧದ ಕಟ್ಟಡ. ಇಂಡೋ ಸಾರ್ಸನಿಕ್ ಶೈಲಿಯ ಅಮೋಘ ವಾಸ್ತುಶಿಲ್ಪವನ್ನು ಹೊಂದಿದೆ. ಇವತ್ತು ವಿಧಾನಸೌಧದ ಮುಂಭಾಗ ಅದ್ಧೂರಿಯಾಗಿ ವಜ್ರ ಮಹೋತ್ಸವ ಸಮಾರಂಭಕ್ಕೆ ರಾಷ್ಟ್ರಪತಿ ಶ್ರೀಯುತ ರಾಮನಾಥ ಕೋವಿಂದ್ ಅವರು ವಜ್ರ ಮಹೋತ್ಸವಕ್ಕೆ ಸಾಕ್ಷಿಯಾಗ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಧಾನಸೌಧದ ವಜ್ರ ಮಹೋತ್ಸವ ಆರಂಭವಾಗುತ್ತೆ. ಆ ಒಂದು ಸಾಕಷ್ಟು ಕಾರ್ಯಕ್ರಮಗಳು ಕೂಡ ಇದ್ದಾವೆ. ಹಾಗೆಯೇ ಜಂಟಿ ಅಧಿವೇಶನ ಕೂಡ ಇವತ್ತು ಸಭೆಯಲ್ಲಿ ನಡೆಯುವಂಥದ್ದು, ಈ ಒಂದು ಸಮಾರಂಭದಲ್ಲಿ ನಡೆಯುತ್ತೆ. ಸಾಕಷ್ಟು ಏನು ಈ ಒಂದು 60 ವರ್ಷಗಳಲ್ಲಿ ವಿಧಾನಸಭೆ ಹಾಗೂ ವಿಧಾನಸೌಧದ ಎಲ್ಲ ಕಾರ್ಯಕಲಾಪಗಳಾಗಲಿ ಚಟುವಟಿಕೆಗಳಾಗಲಿ ನಡೆದು ಬಂದಂತಹ ಹಾದಿಯನ್ನು, ಹಾಗೆಯೇ ವಿಧಾನಸೌಧವನ್ನು ಕಟ್ಟಿ ಈ ಒಂದು ರೂಪಕ್ಕೆ ಈ ಒಂದು ಇಷ್ಟು 60 ವರ್ಷಗಳ ಕಾಲ ಒಂದು ರಾಜ್ಯದ ಘನತೆಯ ಒಂದು ಕಾಪಾಡಿಕೊಂಡು ಬಂದಿರುವಂತಹ ವಿಧಾನಸಭೆ ವಿಧಾನಸೌಧದ ಈ ಒಂದು ಚಿತ್ರಣ ಏನಿದೆ, ಸೊ ಅದೆಲ್ಲವನ್ನು ಕೂಡ ಮೆಲುಕು ಹಾಕೋಣ. ನಿಮ್ಮ ಜೊತೆ ನಮ್ಮ ಜೊತೆ ಸ್ಟುಡಿಯೋದಲ್ಲಿ ನಮ್ಮ ಜೊತೆ ಭಾಗಿಯಾಗಿದ್ದಾರೆ ನಾಡಿನ ಖ್ಯಾತ ಹಾಗೆ ಹಿರಿಯ ಪತ್ರಕರ್ತರಾಗಿರುವಂಥ ಮಹದೇವ ಪ್ರಸಾದ್ ಅವರು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಸೊ ಅವರನ್ನು ನಾನು ನಿಮ್ಮ ಪರವಾಗಿ ಹಾಗೆ TV5ನ ಪರವಾಗಿ ವೆಲ್ಕಮ್ ಮಾಡ್ತೀನಿ. ಮಹದೇವ ಪ್ರಸಾದ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಮಹದೇವ್ ಪ್ರಕಾಶ್. ಮಹದೇವ್ ಪ್ರಕಾಶ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಇವತ್ತು ವಜ್ರ ಮಹೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ವಿಧಾನಸಭೆಯ ಆ ಒಂದು ಕಟ್ಟಡಕ್ಕೆ ಭವ್ಯವಾದಂಥ ಕಟ್ಟಡ, ನಾಡಿನ ಹಿರಿಮೆ ಗರಿಮೆಗೆ ಹಾಗೆ ವಾಸ್ತುಶಿಲ್ಪಕ್ಕೂ ಕೂಡ ಹೆಸರಾಗಿರುವಂಥದ್ದು. ಇವತ್ತು ನಾವು ಅದನ್ನು ಚೆಂದವಾಗಿ ನೋಡ್ತಾ ಇದ್ದೀವಿ, ನಮ್ಮ ಕಣ್ಣು ಮುಂದೆ ಅದು ಸಿಗ್ತಾ ಇದೆ. ಆದರೆ ಅದು ಆರಂಭದಲ್ಲಿ ಅದರ ಮೊದಲ ಇಟ್ಟಿಗೆಯನ್ನು ಇಡಬೇಕಾದ್ರೆ ಸಾಕಷ್ಟು ಶ್ರಮ, ಅದರ ಹಿಂದಿದ್ದಂತಹ ಅನೇಕ ಇತಿಹಾಸಗಳು ನಮ್ಮ ಕಣ್ಣು ಮುಂದೆ ಬರುತ್ತೆ. ನಾಡಿನ ಖ್ಯಾತ ಪತ್ರಕರ್ತರಾಗಿ ನೀವು ಅದನ್ನು ಬಹಳ ಹತ್ತಿರದಿಂದ ನೋಡಿರ್ತೀರಿ, ಅನುಭವಿಸಿರ್ತೀರಿ, ಆ ಎಲ್ಲ ಒಳ ಹೊರಗುಗಳು ಕೂಡ ನಿಮಗೆ ಗೊತ್ತು. ಅದನ್ನು ಒಂದು ಬಾರಿ ಮೆಲುಕು ಹಾಕೋದಾದರೆ, ಗುರುಪ್ರಸಾದ್ ಅವರು 1947 ಭಾರತಕ್ಕೆ ಸ್ವತಂತ್ರ ಬಂತು. ಭಾರತಕ್ಕೆ ಸ್ವತಂತ್ರ ಬಂದ ಸಂದರ್ಭದಲ್ಲಿ ಈ ಪಾರ್ಲಿಮೆಂಟ್ ಭವನ ಇದೆಯಲ್ಲ, ಆ ಪಾರ್ಲಿಮೆಂಟ್ ಭವನದಲ್ಲಿ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಆ ಕಟ್ಟಡ ಕಟ್ಟದ್ದು ಯಾರು ಅಂದರೆ, ಅದನ್ನು ಯಾಕೆ ಈ ಇತಿಹಾಸ ಹೇಳ್ತಾ ಇದ್ದೀನಿ ಅಂದರೆ, ಬೃಹತ್ತಾದ ಕಟ್ಟಡಗಳ ಹಿಂದೆ ಒಂದು ದೊಡ್ಡ ಇತಿಹಾಸ ಇರುತ್ತೆ. ಆ ಕಟ್ಟಡವನ್ನು ಕಟ್ಟಿದವರು ಬ್ರಿಟಿಷರು. ಕಲ್ಕತ್ತಾದಿಂದ 1911 ದೆಹಲಿಗೆ ರಾಜಧಾನಿಯನ್ನು ವರ್ಗಾವಣೆ ಮಾಡ್ತಾರೆ. ಹಳೆ ದೆಹಲಿ ಇದೆಯಲ್ಲ, ಈ ರೆಡ್ ಫೋರ್ಟ್ ಏರಿಯಾ, ರೆಡ್ ಫೋರ್ಟ್ ಏರಿಯಾದಿಂದ ಹೊರಭಾಗದಲ್ಲಿ ಒಂದು ಸುಂದರವಾದಂತಹ ಒಂದು ರಾಜಧಾನಿಯನ್ನು ಕಟ್ಟಬೇಕು ಅಂತ ಅವರು ಪ್ಲ್ಯಾನ್ ಮಾಡ್ತಾರೆ. ಆ ಪ್ಲ್ಯಾನ್ ಮಾಡಿದ ಸಂದರ್ಭದಲ್ಲಿ ರೈಸಿನಾ ಹಿಲ್ ಅಂತ ಇರುತ್ತೆ, ಆ ರೈಸಿನಾ ಹಿಲ್ಲನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ರಾಜಧಾನಿಯನ್ನು ಕಟ್ಟೋದಕ್ಕೆ ಪೂರಕವಾದಂತಹ ನೀಲಿ ನಕಾಶೆಯನ್ನು ಸಿದ್ಧಪಡಿಸ್ತಾರೆ. ಅದರಂತೆ ರಾಷ್ಟ್ರಪತಿ ಭವನ, ಪಾರ್ಲಿಮೆಂಟ್ ಭವನ ಇವೆಲ್ಲವೂ ನಿರ್ಮಾಣ ಆಗುತ್ತೆ. ಬ್ರಿಟಿಷರ ಅವಧಿಯಲ್ಲಿ ಇಂಥದ್ದೊಂದು ಸುಂದರವಾದ ಕಟ್ಟಡ ನಿರ್ಮಾಣ ಆದಾಗ ಆವಾಗ ಅದು ಪ್ರಶ್ನಾತೀತವಾಗಿತ್ತು, ಯಾರೂ ಅದನ್ನು ಪ್ರಶ್ನೆ ಮಾಡೋದಕ್ಕೆ ಸಾಧ್ಯವೇ ಇರಲಿಲ್ಲ. ಹಾಗಾಗಿ ಅವರು ಅದನ್ನು ತುಂಬ ಅದ್ಭುತವಾಗಿ ಸುಂದರವಾಗಿ ರೂಪಿಸಿದ್ರು. ಅದಾದ ನಂತರ ಅದೇ ರೀತಿ ವಿವಿಧ ರಾಜ್ಯಗಳಲ್ಲಿ ಯಾವಾಗ ಜವಾಬ್ದಾರಿ ಸರ್ಕಾರ, ಈಗ ಜವಾಬ್ದಾರಿ ಸರ್ಕಾರ ಅನ್ನೋದು 1947 ಇನ್ನೂ ಸಂವಿಧಾನ ರಚನೆ ಆಗಿರಲ್ಲ, ಆವಾಗ ಜವಾಬ್ದಾರಿ ಸರ್ಕಾರಗಳಿರ್ತವೆ. ಜವಾಬ್ದಾರಿ ಸರ್ಕಾರಗಳಿದ್ದಾಗ ಅವರಲ್ಲಿದ್ದಂತಹ ವ್ಯವಸ್ಥೆ ಒಳಗೇನೆ ಅವರು ವಿಧಾನಮಂಡಲದ ಅಧಿವೇಶನವನ್ನು ನಡೆಸ್ತಾ ಇರ್ತಾರೆ. ಕರ್ನಾಟಕದಲ್ಲೂ ಜವಾಬ್ದಾರಿ ಸರ್ಕಾರ KC ರೆಡ್ಡಿಯವರ ನೇತೃತ್ವದಲ್ಲಿ ರಚನೆ ಆಗುತ್ತೆ. ರಚನೆ ಆದಾಗ ಎಲ್ಲಿ ವಿಧಾನಸಭೆಯ ಅಧಿವೇಶನವನ್ನು ನಡೆಸೋದು, ಎಲ್ಲಿ ಕಲಾಪವನ್ನು ನಡೆಸೋದು, ಸರ್ಕಾರವನ್ನು ನಡೆಸೋದಕ್ಕೆ ಒಂದು ಕಟ್ಟಡ ಬೇಕು ಅಂದಾಗ ಅವರಿಗೆ ಇವತ್ತು ಏನು ಹೈಕೋರ್ಟ್ ಇದೆ, ಆ ಹೈಕೋರ್ಟ್ ಇದೆಯಲ್ಲ ಅದನ್ನು ಅಠಾರ ಕಚೇರಿ ಅಂತ ಕರೀತಾ ಇದ್ರು. ಆ ಹೈಕೋರ್ಟ್ನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಆಡಳಿತ ಅಲ್ಲಿ ನಡೀತಾ ಇರುತ್ತೆ. ವಿಧಾನಸಭೆಯ ಅಧಿವೇಶನ ನಡಿಬೇಕು ಅಂತಂದರೆ ಎಲ್ಲಿ ನಡೆಸ್ತಾ ಇದ್ರು ಅಂದರೆ, ಅದನ್ನು ಪುಟ್ಟಣ ಶೆಟ್ಟಿ ಅವರ ಟೌನ್ ಹಾಲ್ ಇದೆಯಲ್ಲ, ಆ ಟೌನ್ ಹಾಲ್ನಲ್ಲಿ ನಡೆಸ್ತಾರೆ. ಆ ಪುಟ್ಟಣ ಶೆಟ್ಟಿ ಟೌನ್ ಹಾಲ್ನ 1935 ಸರ್ KP ಪುಟ್ಟಣ ಶೆಟ್ಟಿಯವರು, ಅವರು ಬೆಂಗಳೂರಿನ ಹಿಂದಿನ ಕಾರ್ಪೊರೇಟರ್ ಆಗಿದ್ದರು, ಕೆಲವು ಅವಧಿಗೆ ಮೇಯರು ಆಗಿದ್ದರು ಆ ಕಾಲದಲ್ಲಿ, ಅವರು ಅದನ್ನು ಡೊನೇಟ್ ಮಾಡಿರ್ತಾರೆ. ಆ ಜಾಗ ಡೊನೇಟ್ ಮಾಡಿ ಅದಕ್ಕೆ ಬೇಕಾದ ಹಣವನ್ನು ಅವರು ಕೊಟ್ಟಿರ್ತಾರೆ. ಹಾಗಾಗಿ ಅಲ್ಲಿ ಏನಾಗುತ್ತೆ, ವಿಧಾನಮಂಡಲದ
ಅಧಿವೇಶನಗಳು ನಡೀತಾ ಇರುತ್ತೆ. ವಿಧಾನ ಪರಿಷತ್ತು ಮತ್ತು ವಿಧಾನಸಭೆಯ ಅಧಿವೇಶನ ನಡೀತಾ ಇರುತ್ತೆ. ಅಂದರೆ ಈ ರೀತಿ ಏನಾಗುತ್ತಂತಂದರೆ ನಮ್ಮ ಕಟ್ಟಡವೇ ಇಲ್ಲದೆ, ತನ್ನದೇ ಆದಂತಹ ಒಂದು ಕಟ್ಟಡವೇ ಇಲ್ಲದೆ ವಿಧಾನಸಭೆಯ ಕಲಾಪಗಳು ಪ್ರಾರಂಭ ಆಗುತ್ತೆ. ಇದು ಇದು ಹಿಸ್ಟರಿ ಆರಂಭ. ಓಕೆ, ತದನಂತರ ಏನಾಗುತ್ತೆ ಅಂತಂದರೆ ಕೆ ಸಿ ರೆಡ್ಡಿಯವರು ಸಂವಿಧಾನ ರಚನೆಗೆ ಪೂರ್ವಭಾವಿಯಾಗಿ ನಮ್ಮದೇ ಆದಂತಹ ಒಂದು ಕಟ್ಟಡವನ್ನು ಯಾಕೆ ನಾವು ಕಟ್ಕೋಬಾರ್ದು ಅಂತ ಅಂದ್ಬಿಟ್ಟು ಆಲೋಚನೆಯನ್ನು ಮಾಡ್ತಾರೆ. ಅವರು ಆ ಆಲೋಚನೆಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಈಗಿದೆಯಲ್ಲ ವಿಧಾನಸೌಧ, ಇದರ ಪರಿಕಲ್ಪನೆ ಅವರ ದೃಷ್ಟಿಯಲ್ಲಿರಲ್ಲ. ಅಲ್ಲಿ ವಿಧಾನ ಪರಿಷತ್ತು, ವಿಧಾನಸಭೆಯ ಸೆಕ್ರೆಟ್ರಿಯೇಟ್ ಇರುತ್ತಲ್ಲ, ಆ ಸೆಕ್ರೆಟ್ರಿಯೇಟ್ಗೆ ಕಚೇರಿ, ಜೊತೆಗೆ ಅಧಿವೇಶನ ನಡೆಯೋದಕ್ಕೆ ಎರಡು ಸಭಾಭವನಗಳು. ಅಂದರೆ ವಿಧಾನಸಭಾ ಅಧಿವೇಶನದ ಒಂದು ಸಭಾಗೃಹ, ಮತ್ತೊಂದು ವಿಧಾನ ಪರಿಷತ್ಗೆ ಒಂದು ಸಭಾಗೃಹ. ಇವೆರಡನ್ನ ಲೆಕ್ಕ ಹಾಕ್ಕೊಂಡು ಅವರು ಒಂದು ನೀಲಿನಕಾಶೆಯನ್ನು ಸಿದ್ಧಪಡಿಸ್ತಾರೆ. ಆ ನೀಲಿನಕಾಶೆಯನ್ನು ಸಿದ್ಧಪಡಿಸಿದಾಗ ಅದು ತುಂಬ ಸರಳವಾದಂತಹ ಒಂದು ಆರ್ಕಿಟೆಕ್ಚರ್ ಆಗಿರುತ್ತೆ. ಅದರ ವಾಸ್ತುಶಿಲ್ಪ ತುಂಬ ಸಿಂಪಲ್ ಆಗಿರುತ್ತೆ. ಸಿಂಪಲ್ ಆಗಿದ್ದಾಗ ಸಚಿವ ಸಂಪುಟದಲ್ಲಿ ಅದನ್ನು ಮಂಡಿಸಿ ಇದಕ್ಕೆ ಎಷ್ಟು ವೆಚ್ಚ ಆಗಬಹುದು ಅಂತ ಲೆಕ್ಕ ಹಾಕ್ತಾರೆ. ಆ ಲೆಕ್ಕ ಹಾಕಿದಾಗ 33 ಲ್ಯಾಕ್ಸ್, 33 ಲಕ್ಷ ರೂಪಾಯಿಗಳು ಇಂಥ ಕಟ್ಟಡವನ್ನು ಕಟ್ಟೋದಕ್ಕೆ ಬೇಕಾಗುತ್ತೆ ಅಂತ. ಆವಾಗ ಅಲ್ಲಿ ಕುಳಿತಿದ್ದಂತಹ ಕೆಂಗಲ್ ಹನುಮಂತಯ್ಯನವರು ಕೆ ಸಿ ರೆಡ್ಡಿ ಅವ್ರಿಗೆ ಹೇಳ್ತಾರೆ, ಸಿ ಈ ಥರದ ಕಟ್ಟಡವನ್ನು ಕಟ್ಟಿದ್ರೆ ಅದರಿಂದ ಏನು ಆ ಜನತಂತ್ರದ ರೆಸ್ಪೆಕ್ಟಬಿಲಿಟಿ, ಆ ಗಾಂಭೀರ್ಯ ಆ ರೆಸ್ಪೆಕ್ಟಬಿಲಿಟಿ ಇದೆಯಲ್ಲ, ರೆಸ್ಪೆಕ್ಟಬಿಲಿಟಿ ಅರಸು ಮನೆಯಿಂದ ಅಂದರೆ ಅರಮನೆಯಿಂದ ಜನತಂತ್ರದ ಮನೆಗೆ, ಜನಶಕ್ತಿಯ ಮನೆಗೆ ವರ್ಗಾವಣೆ ಆದಾಗ ಆ ಜನಶಕ್ತಿಯ ಮನೆಗೆ ವರ್ಗಾವಣೆಯಾಗುವಂತಹ ಆ ಒಂದು ಪ್ರಕ್ರಿಯೆ ಇದೆಯಲ್ಲ, ಆ ಪ್ರಕ್ರಿಯೆ ಜನಶಕ್ತಿಗೆ ದ್ಯೋತಕವಾಗಿರಬೇಕು ಅಂತ ಕೆಂಗಲ್ ಹನುಮಂತಯ್ಯ ಹೇಳ್ತಾರೆ. ಜೊತೆಗೆ ಅದನ್ನ ಕೆ ಸಿ ರೆಡ್ಡಿ ಅವರು ಧಿಕ್ಕರಿಸ್ತಾರೆ, ಯಾಕೆಂದ್ರೆ ಹಿ ವಾಸ್ ದ ಚೀಫ್ ಮಿನಿಸ್ಟರ್. 1951 ಇನ್ನೊಮ್ಮೆ ಸಂವಿಧಾನ ರಚನೆ ಆಗಿರುತ್ತೆ, ಚುನಾವಣಾ ಪ್ರಕ್ರಿಯೆಗಳು ಆರಂಭ ಆಗಿರಲ್ಲ. ಆ ಸಂದರ್ಭದಲ್ಲಿ ಈ ವಿಧಾನಸೌಧಕ್ಕೆ ಶಂಕುಸ್ಥಾಪನೆಯನ್ನು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಬಂದ್ ಮಾಡ್ತಾರೆ. ಆವಾಗ ಕೆಂಗಲ್ ಹನುಮಂತಯ್ಯ ಸುಮ್ಮನೆ ಇರಲ್ಲ, ಅವರಿಗೆ ಆ ತುಳಿತ ಇರುತ್ತೆ. ಕರ್ನಾಟಕದ ಸಂಸ್ಕೃತಿ, ಪರಂಪರೆ, ದ್ರವಿಡಿಯನ್ ವಾಸ್ತುಶಿಲ್ಪ, ನಮ್ಮದೇ ಸಂಸ್ಕೃತಿ ಇದೆಯಲ್ಲ ಇದರ ವಾಸ್ತುಶಿಲ್ಪ, ಇದನ್ನು ಬಿಂಬಿಸುವ ರೀತಿಯಲ್ಲಿ ವಿಧಾನಸೌಧ ನಿರ್ಮಾಣ ಆಗಬೇಕು ಅನ್ನುವ ಮಾತನ್ನು ಆ ಸಂದರ್ಭದಲ್ಲೂ ಇವರು ಕೆಂಗಲ್ ಹನುಮಂತಯ್ಯ ಪುನರುಚ್ಚರಿಸ್ತಾರೆ. ಕೆ ಸಿ ರೆಡ್ಡಿ ಅವರಿಗೆ ಕೆಂಗಲ್ ಹನುಮಂತಯ್ಯ ಈ ಮಾತನ್ನು ಪುನರುಚ್ಚರಿಸಿದಾಗ ಸಿಟ್ಟು ಬರುತ್ತೆ. ಮಿಸ್ಟರ್ ಕೆಂಗಲ್ ಹನುಮಂತಯ್ಯ, ವೆನ್ ಯು ಬಿಕಮ್ ದ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಯು ಡೂ ದಟ್, ವಾಟ್ ಎವರ್ ಯು ವಾಂಟೆಡ್ ಟು ಡೂ ಯು ಡೂ ದಟ್, ಬಟ್ ದಿಸ್ ಈಸ್ ಮೈ ಕಾನ್ಸೆಪ್ಟ್, ಡೋಂಟ್ ಇಂಟರ್ಫಿಯರ್ ಅಂತ ಗದರಿಸ್ತಾರೆ ಕೆಂಗಲ್ ಹನುಮಂತಯ್ಯ. ಕೆಂಗಲ್ ಹನುಮಂತಯ್ಯ, ಎಸ್ ಐ ವಿಲ್ ಬಿಕಮ್ ದ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಮೈಸೂರು ಸ್ಟೇಟ್, ಇಟ್ ಈಸ್ ಡೆಸ್ಟೈನ್ಡ್ ಐ ವಿಲ್ ಬಿ ದಿ ಚೀಫ್ ಮಿನಿಸ್ಟರ್, ಆವಾಗ ನಾನು ಸುಂದರವಾದ ಸೌಧವನ್ನು ಕಟ್ಟಿಸ್ತೀನಿ ಅಂತ ಕೆಂಗಲ್ ಕೆ ಸಿ ರೆಡ್ಡಿ ಅವರಿಗೆ ಸವಾಲು ಹಾಕ್ತಾರೆ. 1951 ಸಂವಿಧಾನ ರಚನೆ ಆಗುತ್ತೆ, ಸಂವಿಧಾನ ರಚನೆಗೆ ಒಪ್ಪಿಗೆ ದೊರೆಯುತ್ತೆ. ಒಪ್ಪಿಗೆ ದೊರೆತ ನಂತರ ಭಾರತದ ಉದ್ದಗಲಕ್ಕೂ ಚುನಾವಣೆ ನಡೆಯುತ್ತೆ. ಆ ಚುನಾವಣೆ ಕರ್ನಾಟಕದಲ್ಲೂ ನಡೆಯುತ್ತೆ, ಕರ್ನಾಟಕ ಅಲ್ಲ ಆವಾಗ ಮೈಸೂರು ರಾಜ್ಯದಲ್ಲೂ ಚುನಾವಣೆ ನಡೆಯುತ್ತೆ. ಈಗೇನಿದೆ ಮುಂಬೈ ಪ್ರಾಂತ ಇದೆಯಲ್ಲ, ಮುಂಬೈ ಪ್ರಾಂತ ಇದು ನಮ್ಮ ಕರ್ನಾಟಕದಲ್ಲಿರುವ ಮುಂಬೈ ಪ್ರಾಂತ ಮಹಾರಾಷ್ಟ್ರದಲ್ಲಿರುತ್ತೆ, ಹೈದರಾಬಾದ್ ಪ್ರಾಂತ ಆಂಧ್ರ ಪ್ರದೇಶದಲ್ಲಿರುತ್ತೆ, ಮೈಸೂರು ರಾಜ್ಯ ಮಾತ್ರ ಒಂದು ಸ್ಟೇಟ್ ಆಗಿರುತ್ತೆ, ಕನ್ನಡದ ಸ್ಟೇಟ್ ಆಗಿರುತ್ತೆ. ಆವಾಗ ಚುನಾವಣೆಯಲ್ಲಿ ಕಾಂಗ್ರೆಸ್ 90 ವಿಧಾನಸಭಾ ಸದಸ್ಯರಿರ್ತಾರೆ ಅಷ್ಟೆ. ಆವಾಗ ಆ 90 95 ವಿಧಾನಸಭಾ ಸದಸ್ಯರಿದ್ದಾಗ ಕಾಂಗ್ರೆಸ್ಸು ಸಹಜವಾಗಿ ಮೆಜಾರಿಟಿಯನ್ನು ಪಡ್ಕೊಳ್ತಾರೆ. ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಕೆಂಗಲ್ ಹನುಮಂತಯ್ಯ ಅವರನ್ನು ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡ್ತಾರೆ. ಓಕೆ, ಕೆಂಗಲ್ ಹನುಮಂತಯ್ಯ ಮುಖ್ಯಮಂತ್ರಿ ಆದ ನಂತರ ನಡೆಸಿದ ಪ್ರಪ್ರಥಮ ಸಚಿವ ಸಂಪುಟದ ಸಭೆಯಲ್ಲಿ ವಿಧಾನಸಭೆಯ ಕಟ್ಟಡವನ್ನು ಯಾವ ರೀತಿ ಪುನರ್ರೂಪಿಸಬೇಕು, ಅದರಲ್ಲಿ ಮೈಸೂರು ರಾಜ್ಯ ಅಂದರೆ ಕನ್ನಡ ನಾಡಿನ ವಾಸ್ತುಶಿಲ್ಪ ಪರಂಪರೆಯನ್ನು ಯಾವ ರೀತಿ ಅಳವಡಿಸಬೇಕು, ಅರಸರಿಂದ
ಜನಶಕ್ತಿಗೆ ವರ್ಗಾವಣೆಯಾಗ್ತಾ ಇರುವ ಈ ಅಧಿಕಾರ ಎಷ್ಟು ಗೌರವಯುತವಾಗಿ, ಎಷ್ಟು ಗಾಂಭೀರ್ಯದಿಂದ, ಎಷ್ಟು ಶಕ್ತಿಯುತವಾಗಿ ವರ್ಗಾವಣೆ ಆಗಬೇಕು ಅನ್ನುವುದರೆಲ್ಲವನ್ನ ಸಮಾಲೋಚನೆ ಮಾಡಿ 35 ಲಕ್ಷ ರೂಪಾಯಿನ ಈ ಬಜೆಟ್ ಸಾಲದಿಲ್ಲ, ವಿ ಶುಡ್ ಇನ್ಕ್ರೀಸ್ ಇಟ್ ಟು 50 ಲ್ಯಾಕ್ಸ್ ಅಂತ ಮಾಡ್ತಾರೆ. ಈ ರೀತಿ ಕೆಂಗಲ್ ಹನುಮಂತಯ್ಯ ಅವರು ಎಲ್ಲ ಪ್ರತಿರೋಧಗಳು, ಅಂದ್ರೆ ಕೆ ಸಿ ರೆಡ್ಡಿ ಅವರು ಮಾಡ್ತಾರೆ, ಅವರ ಕ್ಯಾಬಿನೆಟ್ ಅಲ್ಲಿ ಕಡದಾಳ್ ಮಂಜಪ್ಪ ವಾಸ್ ದ ಪಿಡಬ್ಲ್ಯೂ ಡಿ ಮಿನಿಸ್ಟರ್, ಆ ಕಡದಾಳ್ ಮಂಜಪ್ಪ ಅವರು ಸೇರಿದಾಗೆ ಯಾರ್ಯಾರು ಕ್ಯಾಬಿನೆಟ್ ಅಲ್ಲಿ ಇರ್ತಾರೆ ಅವರೆಲ್ಲರೂ ಪ್ರತಿರೋಧವನ್ನು ಮಾಡ್ತಾರೆ. ಇಷ್ಟೊಂದು ವೆಚ್ಚದ ಸೌಧ ಬೇಕಾಗಿಲ್ಲ, ಸರಳವಾದಂತಹ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಿದ್ರೆ ಸಾಕು ಅಂತ ಹೇಳ್ತಾರೆ. ಆದ್ರೆ ಕೆಂಗಲ್ ಹನುಮಂತಯ್ಯ ಇಲ್ಲ, ಇದು ಇಂಥದೇ ಕಟ್ಟಡ ಆಗಬೇಕು, ಇಂಥ ಕಟ್ಟಡವನ್ನೇ ಕಟ್ಟಬೇಕು, ಅದರಿಂದ ಮೈಸೂರು ರಾಜ್ಯದ ಘನತೆ, ಗೌರವ ಮತ್ತು ಕೀರ್ತಿ ಹೆಚ್ಚುತ್ತೆ, ಆದ್ದರಿಂದ ಐ ವಾಂಟೆಡ್ ಟು ಬಿಲ್ಡ್ ದಿಸ್ ಸ್ಟ್ರಕ್ಚರ್ ಲೈಕ್ ದಿಸ್ ಅಂತ ಹೇಳ್ತಾರೆ. ಇದು ಆರಂಭದ ದಿನಗಳಲ್ಲಿ ಕೆಂಗಲ್ ಅವರು ಯಾವ ರೀತಿ ಕಟ್ಟಡವನ್ನು ಕಟ್ಟೋದಕ್ಕೆ ಒಂದು ಇಚ್ಛಾಶಕ್ತಿಯನ್ನು ಯಾವುದು ಗುರುಪ್ರಸಾದ್ ಅವರೇ ಯಾವುದೇ ಒಂದು ಮಹತ್ತರವಾದಂತಹ ಕೆಲಸ ಮಾಡಬೇಕಾದ್ರೆ ಆ ಮಹತ್ತರವಾದಂತಹ ಕೆಲಸ ಮಾಡುವ ಸಂದರ್ಭದಲ್ಲಿ ಅಧಿಕಾರ ಸೂತ್ರ ಹಿಡಿದಿರ್ತಾರಲ್ಲ ಜನನಾಯಕರು, ಜನನಾಯಕರಿಗೆ ಏನಿರಬೇಕು ಪ್ರಧಾನವಾದಂತಹ ಗುಣ ಅಂತ ಅಂತಂದರೆ ರಾಜಕೀಯ ಇಚ್ಛಾಶಕ್ತಿ ಇರಬೇಕು. ಖಂಡಿತ ನಾನು ಇದನ್ನು ಮಾಡೇ ಮಾಡ್ತೀನಿ ಅನ್ನುವಂತಹ ರಾಜಕೀಯ ಇಚ್ಛಾಶಕ್ತಿ ಇರಬೇಕು. ಆ ರಾಜಕೀಯ ಇಚ್ಛಾಶಕ್ತಿ ಇಲ್ಲದೆ ಹೋದರೆ ದೆ ಕೆನಾಟ್ ಡೂ ದಟ್. ಕೆಂಗಲ್ ಹನುಮಂತಯ್ಯ ಅವರು ಕಮ್ ವಾಟ್ ಮೇ ಐ ವಿಲ್ ಬಿಲ್ಡ್ ದಿಸ್ ಸ್ಟ್ರಕ್ಚರ್ ಇನ್ ಮೈ ಕಾನ್ಸೆಪ್ಟ್, ಇದೇ ರೀತಿ ಇರಬೇಕು ಅನ್ನುವ ಆ ಕಾನ್ಸೆಪ್ಟನ್ನು ಇಟ್ಕೊಂಡು ವಿಧಾನಸೌಧವನ್ನು ರೂಪಿಸುವ ನಿರ್ಧಾರವನ್ನು ಕೈಗೊಳ್ತಾರೆ. ಅಂಥದ್ದೊಂದು ರಾಜಕೀಯ ಇಚ್ಛಾಶಕ್ತಿಯನ್ನು ಅವರು ಕೈಗೊಳ್ತಾರೆ. ಅವತ್ತು ಕೆ ಸಿ ರೆಡ್ಡಿ ಅವರು ಒಂದು ಚಾಲೆಂಜ್ ಹಾಕಿದ್ರಿಂದ ಇನ್ನಷ್ಟು ಏನು ಆ ಒಂದು ಇಚ್ಛಾಶಕ್ತಿ ಇನ್ನಷ್ಟು ಜಾಸ್ತಿ ಸ್ಫೂರ್ತಿ ಪಡ್ಕೊಳ್ಳೋದು. ಡೆಫಿನೆಟ್ ಆಗಿ ಅವ್ರಿಗೆ ಅದೊಂದು ಕೆ ಸಿ ರೆಡ್ಡಿ ಅವರು ಹಾಕಿದಾಗ ಆ ಒಂದು ಸವಾಲನ್ನು ಹಾಕಿದಾಗ ಅವರಿಗೆ ಸಹಜವಾಗಿ ಅದು ಒಂದು ರೀತಿ ಒಂದು ದೊಡ್ಡ ಸವಾಲಾಗಿತ್ತು. ಆ ಗುರಿ ಏನಿತ್ತು, ಆ ಗುರಿಯ ಬದ್ಧತೆ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಮೈಸೂರು ರಾಜ್ಯ ಇರುತ್ತಲ್ಲ, ಮೈಸೂರು ರಾಜ್ಯದಲ್ಲಿ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಮೈಸೂರು ರಾಜ್ಯದಲ್ಲಿ ಸ್ವತಂತ್ರ ಹೋರಾಟದ ಸುಳಿವೇ ಇರಲಿಲ್ಲ. ಎಲ್ಲಿ ಸ್ವತಂತ್ರ ಹೋರಾಟ 1947ರಲ್ಲಿ ಭಾರತಕ್ಕೆ ಸ್ವತಂತ್ರ ಬರಬೇಕು ಅಂತ ಹೋರಾಟ ಆಗ್ತಾ ಇದ್ದದ್ದು ಹಳೆ ಮೈಸೂರು, ಹೊಸ ಮೈಸೂರು ಭಾಗದಲ್ಲಿ, ಅಂದರೆ ಹುಬ್ಬಳ್ಳಿ ಧಾರವಾಡ ಬೆಳಗಾವಿ ಬಿಜಾಪುರ ಉತ್ತರ ಕನ್ನಡ ಈ ಭಾಗದಲ್ಲಿ. ಆದರೆ ಮೈಸೂರಲ್ಲಿ ಆಗ್ತಾನೆ ಇರಲಿಲ್ಲ. ಯಾಕೆ ಅಂದರೆ ಇವರಿಗೆ ಬ್ರಿಟಿಷ್ ಸರ್ಕಾರದ ಬಿಸಿ ಮುಟ್ಟಿರಲಿಲ್ಲ. ಖಂಡಿತ ಮೈಸೂರು ರಾಜರ ಅಧಿಕಾರದಲ್ಲಿ, ಅದರ ಜನಪರವಾದಂತಹ ಆಡಳಿತದಲ್ಲಿ ಇವರಿಗೆ ಕೆಟ್ಟದ್ದು ಅನ್ನೋದೇ ಗೊತ್ತಾಗಿರಲಿಲ್ಲ. ಯಾಕೆ ಅಂತಂದರೆ ವಿಶ್ವೇಶ್ವರಯ್ಯ, ಮಿರ್ಜಾ ಇಸ್ಮಾಯಿಲ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವರ ಆಡಳಿತಾವಧಿಯಲ್ಲಿ ಮೈಸೂರು ರಾಜ್ಯ ನಿಜಕ್ಕೂ ರಾಮರಾಜ್ಯ ಆಗಿದೆ. ಹಾಗಾಗಿ ಸ್ವತಂತ್ರ ಹೋರಾಟದಲ್ಲಿ ಕಾಂಗ್ರೆಸ್ ಪಕ್ಷನೇ ಇರಲಿಲ್ಲ. ಓಕೆ, ಅವಾಗ ಗಾಂಧೀಜಿಯವ್ರಿಗೆ ಗೊತ್ತಾಗುತ್ತೆ ಮೈಸೂರು ರಾಜ್ಯ ಅನ್ನುವಂಥ ಒಂದು ರಾಜ್ಯ ಇದೆ, ಈ ರಾಜ್ಯದಲ್ಲಿ ಕಾಂಗ್ರೆಸ್ನ ಮುನ್ನಡೆಸರೇ ಇರೋದಿಲ್ಲ ಅಂತ. ಆವಾಗ ಟಿ ಸಿದ್ದಲಿಂಗಯ್ಯ ಅವರು 1937ರಲ್ಲಿ ನಂದಿ ಬೆಟ್ಟದಲ್ಲಿ ಗಾಂಧೀಜಿಯವರನ್ನು ಭೇಟಿ ಆಗ್ತಾರೆ. ಗಾಂಧೀಜಿ ಬಂದಿರ್ತಾರೆ, ಅವರು ಒಂದು ವಿಶ್ರಾಂತಿಗೋಸ್ಕರ ಭೇಟಿ ಆದಾಗ ಟಿ ಸಿದ್ದಲಿಂಗಯ್ಯ ಅವರಿಗೆ ಗಾಂಧೀಜಿ ಹೇಳ್ತಾರೆ, ಕರ್ನಾಟಕದಲ್ಲಿ ಮೈಸೂರು ರಾಜ್ಯದಲ್ಲಿ ಕಾಂಗ್ರೆಸ್ಸೇ ಇಲ್ಲವಲ್ಲ, ಕಾಂಗ್ರೆಸ್ಸನ್ನು ಸಂಘಟಿಸಿ ಕಟ್ಟಿ ಅಂತ. ಆವಾಗ ಕೆಂಗಲ್ ಹನುಮಂತಯ್ಯ, ಟಿ ಸಿದ್ದಲಿಂಗಯ್ಯ, ಕೆ ಚೆಂಗಲ್ ರಾಯ್ ರೆಡ್ಡಿ ಅಂದ್ರೆ ಕೆ ಸಿ ರೆಡ್ಡಿ, ಪಟ್ಟಾಭಿರಾಮನ್, ಮತ್ತೆ ಹೆಚ್ ಕೆ ವೀರಣ್ಣಗೌಡ, ಸಾಹುಕಾರ ಚೆನ್ನಯ್ಯ, ಈ ಥರದವರೆಲ್ಲರೂ ಸೇರಿ ಕಾಂಗ್ರೆಸ್ ಅನ್ನು ಕಟ್ತಾರೆ. ಎಲ್ಲರೂ ಅನೇಕ ಸಾರಿ ಸ್ವತಂತ್ರ ಹೋರಾಟದಲ್ಲಿ ಸೆರೆಮನ ವಾಸವನ್ನು ಅನುಭವಿಸಿರ್ತಾರೆ. ಕೆ ಸಿ ರೆಡ್ಡಿನೂ ಜೈಲಿಗೆ ಹೋಗಿರ್ತಾರೆ, ಕೆಂಗಲ್ ಹನುಮಂತಯ್ಯನೂ ಜೈಲಿಗೆ ಹೋಗಿರ್ತಾರೆ. ಇಬ್ಬರೂ ಸಮಾನವಾಗಿ ಕರ್ನಾಟಕ ಅಂದ್ರೆ ಭಾರತದ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದವರಾಗಿರ್ತಾರೆ. ಆದರೆ ಕೆ ಸಿ ರೆಡ್ಡಿ ಮೊದಲು ಮುಖ್ಯಮಂತ್ರಿ ಆಗ್ಬಿಡ್ತಾರೆ, ಕೆಂಗಲ್ ಹನುಮಂತಯ್ಯ ಎರಡನೇ ಬಾರಿ ಆಗ್ತಾರೆ. ಆವಾಗ ಅವ್ರಿಗೆ ಒಂದದು ಅಸಮಾಧಾನ ಇರುತ್ತೆ, ಅತೃಪ್ತಿ ಇರುತ್ತೆ. ಅವರು ಕೆ ಸಿ ರೆಡ್ಡಿ ಅವರು ಹೇಳಿದ ಮಾತನ್ನು ಅವರು ತುಂಬಾ ಸೀರಿಯಸ್ ಆಗಿ ತಗೊಂಡು ವಿಧಾನಸೌಧದ ಕಟ್ಟಡಕ್ಕೆ ಪೂರ್ವಭಾವಿಯಾದಂತಹ ವೇದಿಕೆಯನ್ನು ನಿರ್ಮಾಣ ಮಾಡಿದ್ರು. ಎಸ್, ಇದು ಏನು ಆ ಒಂದು ಅಸ್ಥಿಭಾರ ಆಗೋದಕ್ಕೂ ಮುಂಚೆ ನಡೆದಂತಹ ಘಟನೆಗಳು. ಸೊ ಅಂದರೆ ಅವರ ಏನು ಒಂದು ಮಾತು ಸಾಕಷ್ಟು ಪ್ರೇರಕ ಶಕ್ತಿ ಆಯ್ತು, ಇಲ್ಲ ನಾನು ಇದನ್ನು ಮಾಡಲೇಬೇಕು ಅನ್ನೋ ಒಂದು ಕೆಂಗಲ್ ಹನುಮಂತರವರಿಗೆ ಸ್ಫೂರ್ತಿ ಆಯಿತು ಅನ್ನೋಂಥದ್ದು.
ಎಸ್, ಅದರ ನಂತರದ ಬೆಳವಣಿಗೆಗಳನ್ನು ಕೂಡ ಗಮನಿಸೋಣ. ಸೊ ಈಗ ಏನು ಭವ್ಯವಾದ ಕಟ್ಟಡ ಏನು ವಜ್ರ ಮಹೋತ್ಸವಕ್ಕೆ ಸಾಕ್ಷಿ ಆಗ್ತಾ ಇದೆ. ಸಾಕಷ್ಟು ಶಾಸನ ಸಭೆಗಳು ನಡೆದಿದ್ದಾವೆ, ಸಾಕಷ್ಟು ವಿಷಯಗಳು ಅಲ್ಲಿ ಚರ್ಚೆ ಆಗಿದೆ. ಪ್ರಜಾಪ್ರಭುತ್ವದ ಆಡಳಿತಕ್ಕೆ ಯಾವ ರೀತಿ ಘನತೆಯನ್ನು ಕೊಡಬೇಕು, ಗೌರವವನ್ನು ಕೊಡಬೇಕು, ಹಾಗೆಯೇ ಪ್ರಜೆಗಳನ್ನು ಹೇಗೆ ಕಾಣಬೇಕು ಅನ್ನುವಂಥ ಸಾಕಷ್ಟು ಸಾಕ್ಷೀಭೂತವಾಗಿ ಅಲ್ಲಿ ನಡೆದಿರುವಂಥದ್ದು. ಇನ್ನು ಈ ಒಂದು ಕಟ್ಟಡದ ಏನು ನಿರ್ಮಾಣ ಕಾರ್ಯ ಶುರುವಾಗಿದ್ದು, ಹಾಗೆಯೇ ನಿರ್ಮಾಣ ಕಾರ್ಯದಲ್ಲಿ ಇದ್ದಂತಹ ಅಡೆತಡೆಗಳು, ಅದರ ಬೆಳವಣಿಗೆಗಳು, ಅದಕ್ಕೆ ಬಂದಂತಹ ಏನು ಕೆಲವರಿಂದ ಟೀಕೆಗಳು ಕೂಡ ಬಂದವು. ಸೊ ಅದನ್ನೆಲ್ಲವನ್ನು ಕೂಡ ನಿಭಾಯಿಸ್ಕೊಂಡು ಕೆಂಗಲ್ ಹನುಮಂತನವರು ಏನು ಈ ಒಂದು 50 ಲಕ್ಷ ಬಜೆಟ್ ಏನಿತ್ತು, ಸೊ ಅದರಲ್ಲಿ ಯಾಕೆಂದರೆ ಇವತ್ತು 50 ಲಕ್ಷ ಕೇವಲ ಹೂನಾರ ಕೊಡೋದಕ್ಕೆ ಮಾತ್ರ ಬಳಸ್ತಾ ಇದ್ದೀವಿ ಇವತ್ತಿನ ವಜ್ರ ಮಹೋತ್ಸವದಲ್ಲಿ. ಸೊ ಅಂಥ ಒಂದು ಬಜೆಟನ್ನು ಅವತ್ತು ಮಾಡಿಕೊಂಡ್ರು. ಸೊ ಯಾರೆಲ್ಲ ಸಪೋರ್ಟ್ ಮಾಡಿದ್ರು ಇಂಥ ಒಂದು ಸಂದರ್ಭದಲ್ಲಿ? ಅವರಿಗೆ ಗುರುಪ್ರಸಾದ್ ಅವರ 18 ಕಚೇರಿ ಇತ್ತು ಈ ಭಾಗದಲ್ಲಿ. ಕೆಂಪು ಬಣ್ಣದ ಬ್ರಿಟಿಷರ ಆಡಳಿತದ ದ್ಯೋತಕವಾಗಿ 18 ಕಚೇರಿ ಇತ್ತು. ಅದೇ ರೀತಿ ಮೈಸೂರು ಮಹಾರಾಜರ ಆಡಳಿತಾವಧಿಯಲ್ಲಿ ಮೈಸೂರು ರಾಜ್ಯಕ್ಕೆ ಒಬ್ಬ ಬ್ರಿಟಿಷ್ ರೆಸಿಡೆಂಟ್ ಕಮಿಷನರ್ ಅನ್ನ ನೇಮಕ ಮಾಡ್ತಾ ಇದ್ರು. ಆ ರೆಸಿಡೆಂಟ್ ಕಮಿಷನರು ಮೈಸೂರು ಮಹಾರಾಜರು ಆಡಳಿತವನ್ನು ನಡೆಸ್ತಾ ಇದ್ರು. ರೆಸಿಡೆಂಟ್ ಕಮಿಷನರ್ ವಾಸ್ ಆಲ್ ಇನ್ ಆಲ್, ಒಂದು ರೀತಿ ಅವರು ಮೈಸೂರು ರಾಜ್ಯದ ಆಡಳಿತದ ಉಸ್ತುವಾರಿಯನ್ನ ನೋಡ್ಕೊಳ್ತಾ ಇದ್ರು. ಆ ಉಸ್ತುವಾರಿಯನ್ನ ನೋಡ್ಕೊಳ್ತಾ ಇದ್ದಂತಹ ರೆಸಿಡೆಂಟ್ ಕಮಿಷನರ್ಗೆ ಒಂದು ರೆಸಿಡೆನ್ಸ್ ಕಟ್ಕೊಡ್ತಾರೆ. ರೆಸಿಡೆನ್ಸ್ ಅಂದರೆ ಮನೆ, ವೈಭವದ ಬಂಗಲೆಯನ್ನು ಕಟ್ಕೊಡ್ತಾರೆ. ಆ ವೈಭವದ ಬಂಗಲೆ ಯಾವುದು ಅಂದರೆ ಇವತ್ತಿನ ನಮ್ಮ ರಾಜಭವನ. ಓಕೆ ಓಕೆ. ಆ ರಾಜಭವನದಲ್ಲಿ ಬ್ರಿಟಿಷರಿಗೆ ಬ್ರಿಟಿಷ್ ರೆಸಿಡೆಂಟ್ ಇರ್ತಾರಲ್ಲ, ಆತನಿಗೆ ರಾಜಭವನದಲ್ಲಿ ಆ ರಾಜಭವನವನ್ನು ಕಟ್ಕೊಡ್ತಾರೆ. ಆವಾಗ ಅದನ್ನು ರೆಸಿಡೆಂಟ್ ಅಂತ ಕರೀತಾ ಇದ್ರು. ಓಕೆ. ಆ ರೆಸಿಡೆಂಟ್ ಕಮಿಷನರ್ಗೆ ರೆಸಿಡೆಂಟ್ಸ್ ಹೌಸ್ ಅಂತ ಕರೀತಾ ಇದ್ರು. ಆ ಹೌಸ್ ಈ ಕಡೆ ಇದೆ, ಈ ಭಾಗದಲ್ಲಿ 18 ಕಚೇರಿ ಇದೆ. ವಿಧಾನಸೌಧವನ್ನು ಎಲ್ಲಿ ನಿರ್ಮಾಣ ಮಾಡಬೇಕು? ಕೆಂಗಲ್ ಹನುಮಂತಯ್ಯ ಮೈಸೂರಿನಲ್ಲಿ ಅರಮನೆ ಇದೆ, ಆ ಅರಮನೆಯನ್ನ ಮೀರಿಸುವ ವಾಸ್ತುಶಿಲ್ಪ ವಿಧಾನಸೌಧಕ್ಕಿರಬೇಕು. ಮತ್ತೆ ಇಲ್ಲಿ ವೈಭವದಿಂದ ಬದುಕಿ ಮೆರೆದ ಬ್ರಿಟಿಷರ ರೆಸಿಡೆನ್ಸ್ ಹೌಸ್ ಇದೆಯಲ್ಲ, ಅದಕ್ಕಿಂತಲೂ ದೊಡ್ಡದಾಗಿರ್ಬೇಕು ಇದು ಅಂದ್ಬಿಟ್ಟು ಲೆಕ್ಕ ಹಾಕಿ ಇಲ್ಲೇ ಅದನ್ನ ಕಟ್ಟಬೇಕು ಅಂತ ಲೆಕ್ಕ ಹಾಕ್ತಾರೆ. ಅವಾಗ ಕ್ರುಂಬಿಗಲ್ ಅಂತ ಒಬ್ರು ಇರ್ತಾರೆ, ಅವರು ಇವಾಗ ಜರ್ಮನ್, ಅವರು ಇಂಡಿಯಾ ದೇಶಕ್ಕೆ ಬಂದು ಇಲ್ಲೇ ನೆಲೆಸಿಬಿಡ್ತಾರೆ. ಒಂದ್ ರೀತಿ ಲಾಲ್ ಬಾಗ್ ಇದೆಯಲ್ಲ, ಲಾಲ್ ಬಾಗ್ ಅನ್ನ ಡೆವಲಪ್ ಮಾಡಿದಾರೆ ಅವರು. ಆ ಕ್ರಿಂಬಿಗಲ್ ಏನು ಮಾಡ್ತಾರೆ, ವಿಧಾನಸೌಧಕ್ಕೆ ಯಾವುದು ಸೂಕ್ತವಾದ ಜಾಗ ಅಂತ ಶೋಧದಲ್ಲಿ ತೊಡಗಿರ್ತಾರೆ. ಆವಾಗ ಬಾಣಿಕ್ಯಮ್ ಅಂತ ಒಬ್ಬ ಚೀಫ್ ಎಂಜಿನಿಯರ್ ಇರ್ತಾರೆ. ಆ ಬಾಣಿಕ್ಯಮ್ಮು ಮತ್ತು ಕ್ರಿಂಬಿಗಲ್ಲು ಇವರೆಲ್ಲರೂ ಆ ಭಾಗವನ್ನು ಆಯ್ಕೆ ಮಾಡ್ತಾರೆ. ಇವತ್ತೇನಿದೆ ವಿಧಾನಸೌಧದ ಭಾಗ ಅದು ಇದೆ, ಅದು 500,000 ಚದರ ಅಡಿಯ ಪ್ರದೇಶ ಅದು. ಆ 500,000 ಚದರ ಅಡಿಯ ಪ್ರದೇಶದಲ್ಲಿ ವೈಭವದ ವಿಧಾನಸೌಧ ನಿರ್ಮಾಣ ಆಗಬೇಕು. ಆ ವೈಭವ ಹೇಗಿರಬೇಕು ಅಂತಂದ್ರೆ ಮೈಸೂರು ಅರಸರ ಆ ಅರಮನೆಯ ವೈಭವವನ್ನ ಮೀರಿಸುವಂತಹ ವೈಭವ ಇರಬೇಕು ಅಂದ್ಬಿಟ್ಟು ವಿಧಾನಸೌಧವನ್ನ ನಿರ್ಮಾಣ ಮಾಡೋದಕ್ಕೆ ಆ ಸ್ಥಳವನ್ನು ಆಯ್ಕೆ ಮಾಡ್ತಾರೆ. ಆ ನಂತರದಲ್ಲಿ ಅದಕ್ಕೆ ಪೂರಕವಾದಂತಹ ನೀಲಿನ ಕಾಶೆಯನ್ನು ಸಿದ್ಧಪಡಿಸ್ತಾರೆ. 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪ್ರಾರಂಭ ಆಗುತ್ತೆ. 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪ್ರಾರಂಭ ಆದದ್ದು 80 ಲಕ್ಷ ಆಗುತ್ತೆ, ಆಮೇಲೆ 1 ಕೋಟಿ ಆಗುತ್ತೆ, ಆಮೇಲೆ 1,50,00,000 ಆಗುತ್ತೆ, ಕಟ್ಟ ಕಡೆಗೆ 1,86,00,000 ಆಗುತ್ತೆ. ವಿಧಾನಸೌಧದ ನಿರ್ಮಾಣದ ಕಾಮಗಾರಿಯ ವೆಚ್ಚ 1,86,00,000 ಆಗುತ್ತೆ. ಈ ಆ ಸಂದರ್ಭದಲ್ಲಿ ಒಂದು ವಿವಾದ ಸೃಷ್ಟಿಯಾಗುತ್ತೆ. ಸಾಮಾನ್ಯವಾಗಿ ಇಂಥ ಎಲ್ಲ ಕಟ್ಟಡ ಕಾಮಗಾರಿಗಳನ್ನು ನೋಡ್ಕೊಳ್ಳೋರು ಅದರ ಉಸ್ತುವಾರಿಯನ್ನು, ಅದಕ್ಕೆ ಬೇಕಾದಂತಹ ಹಣಕಾಸಿನ ವ್ಯವಸ್ಥೆಯನ್ನು, ಅದರ ನೀಲಿನ ಕಾಶೆಯನ್ನು, ಬ್ಲೂ ಪ್ರಿಂಟನ್ನು ಎಲ್ಲ ಸಿದ್ಧಪಡಿಸಿ ಅದರ ಅನುಷ್ಠಾನದ ಪ್ರಕ್ರಿಯೆಯಲ್ಲಿ ಭಾಗವಹಿಸೋರು PWD ಮಿನಿಸ್ಟರ್. ಹೌದು. ಆವಾಗ PWD ಮಿನಿಸ್ಟರ್ ಆಗಿದ್ದವರು ನಮ್ಮ ಕಡಿದಾಳ್ ಮಂಜಪ್ಪ ಅವರು, ದಕ್ಷತೆ ಪ್ರಾಮಾಣಿಕತೆಗೆ ಹೆಸರಾದಂತಹ ಒಬ್ಬ ರಾಜಕಾರಣಿ. ಅವರು ಕೆಂಗಲ ಹನುಮಂತಯ್ಯನು ದಕ್ಷ ಪ್ರಾಮಾಣಿಕ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಕಡಿದಾಳ್ ಮಂಜಪ್ಪ, ನಾನು PWD ಮಿನಿಸ್ಟರು, ಕೆಂಗಲ ಹನುಮಂತಯ್ಯನವರು ಇದಕ್ಕೆ ವಿಧಾನಸೌಧದ ಕಟ್ಟಡ ಕಾಮಗಾರಿಗೆ ಬೇಕಾದಂತಹ ಹಣವನ್ನ ನನ್ನನ್ನ ಕೇಳದೇನೆ ಇಲಾಖೆಯಿಂದ ಡ್ರಾ ಮಾಡಿ ವಿನಿಯೋಗಿಸ್ತಾ ಇದ್ದಾರೆ, ಅದಕ್ಕೆ ಯಾವುದೇ ರೀತಿಯ ಒಂದು ಆಯವ್ಯಯವನ್ನು ಸಿದ್ಧಪಡಿಸ್ತಾ ಇಲ್ಲ, ಯಾವುದೇ ರೀತಿಯ ಪೂರ್ವಾನುಮತಿ ಇಲ್ಲ, ಮನಸ್ಸಿಗೆ ಬಂದಾಗೆ ಹಣವನ್ನು ವೆಚ್ಚ ಮಾಡ್ತಾ ಇದ್ದಾರೆ ಅಂತಾರೆ. ದಟ್ ವಾಸ್ ದ ಫಸ್ಟ್ ಕಾಂಟ್ರವರ್ಸಿ ವಿಧಾನಸೌಧದ ಕಟ್ಟಡ ಕಾಮಗಾರಿಯ ನಿರ್ಮಾಣಕ್ಕೆ
ಸಂಬಂಧಪಟ್ಟ ಹಾಗೆ ಪ್ರಾರಂಭ ಆಗುತ್ತೆ. ಆ ಕಾಂಟ್ರವರ್ಸಿ ಪ್ರಾರಂಭ ಆದಾಗ ಕೆಂಗಲ ಹನುಮಂತಯ್ಯ, ನಾನು ಆ ಹಣವನ್ನು ನನ್ನ ಮನೆಗೆ ತೆಗೆದುಕೊಂಡು ಹೋಗ್ತಾ ಇಲ್ಲ, ಕರ್ನಾಟಕದ ಸುಂದರ ಸೌಧವನ್ನು ಕಟ್ಟೋದಕ್ಕೆ ನಾನು ಇದನ್ನು ಮಾಡ್ತಾ ಇದ್ದೀನಿ, ಇದಕ್ಕೆ ಸೆರೆವಾಸವನ್ನು ಅನುಭವಿಸ್ತಾ ಇರುವ ಕೈದಿಗಳ ನೆರವನ್ನು ತಗೊಳ್ತಾ ಇದ್ದೀನಿ, ಕೈದಿಗಳು ಹಗಲಿರುಳು ವಿಧಾನಸೌಧವನ್ನು ಕಟ್ಟೋದಕ್ಕೆ ದುಡಿತಾ ಇದ್ದಾರೆ, ಅನೇಕ ಜನರು ವಾಲಂಟರಿ ಆಗಿ ವಿಧಾನಸೌಧದ ನಿರ್ಮಾಣಕ್ಕೆ ಸಹಾಯಧನವನ್ನು ಅಂದರೆ ಹಣವನ್ನು ಕೊಟ್ಟಿದ್ದಾರೆ. ಎಷ್ಟೋ ಜನ ಕೊಡ್ತಾರೆ, ಜನ ನಾಗರಿಕರು, ಬೆಂಗಳೂರಿನ ನಾಗರಿಕರು ಕೊಡ್ತಾರೆ. ನಮ್ಮ ಬೆಂಗಳೂರಿನಲ್ಲಿ ಇಂಥದ್ದೊಂದು ಸುಂದರ ಸೌಧ ನಿರ್ಮಾಣ ಆಗಬೇಕಾದ್ರೆ ಅದಕ್ಕೆ ನಾವು ಒಂದಿಷ್ಟು ಕೊಡುಗೆಯನ್ನು, ದೇಣಿಗೆಯನ್ನು ನೀಡ್ತೀವಿ ಅಂತ ಕೊಡ್ತಾರೆ. ಕೆಂಗಲ್ ಅಪೀಲ್ ಮಾಡಿಕೊಳ್ತಾರೆ, ಓಕೆ ಇಂಥ ದೇಣಿಗೆ ಕೊಡಿ, ಇಂಥ ಸೌಧ ಕಟ್ಟಬೇಕು, ಸರ್ಕಾರದ ಹತ್ರ ಅಷ್ಟೊಂದು ಹಣ ಇರಲ್ಲ ಅಂತ. ಆವಾಗ ಜನನೂ ದೇಣಿಗೆ ಕೊಡ್ತಾರೆ. ಅಂದ್ರೆ ಜನ ಕೊಡುವ ದೇಣಿಗೆ ದೊಡ್ಡ ಅಮೌಂಟ್ ಅಲ್ಲ, ಆದ್ರೆ ಒಂದು ಕಾಂಟ್ರಿಬ್ಯೂಷನ್, ಅದು ಒಂದು ಸಹಾಯಾರ್ಥ. ಆ ರೀತಿ ಕಟ್ಟಿದಾಗ ಕಡಿದಾಳ್ ಮಂಜಪ್ಪ ಫೈನಲಿ ಹೇಳ್ತಾರೆ, ನಾನು ಐ ವಿಲ್ ನಾಟ್ ಕಂಟಿನ್ಯೂ ಆಸ್ ಪಿಡಬ್ಲ್ಯೂ ಡಿ ಮಿನಿಸ್ಟರ್, ಐ ರಿಕ್ವೆಸ್ಟ್ ಕೆಂಗಲ್ ಹನುಮಂತಯ್ಯ ಟು ಅಲಾಟ್ ಸಮ್ ಅದರ್ ಪೋರ್ಟ್ಫೋಲಿಯೋ ಟು ಮೀ, ಐ ಕೆನಾಟ್ ಫಂಕ್ಷನ್ ಆಸ್ ಪಿಡಬ್ಲ್ಯೂ ಡಿ ಮಿನಿಸ್ಟರ್ ಅಂತ ಹೇಳಿ ಮಿನಿಸ್ಟರ್ಗೆ ಚಾಲೆಂಜ್ ಮಾಡ್ತಾರೆ. ಮಿನಿಸ್ಟರ್ಗೆ, ಮುಖ್ಯಮಂತ್ರಿಗೆ ಹೇಳ್ತಾರೆ ಸಂಪುಟ ಸಭೆಯೊಳಗೆ, ನಾನು ಕೆಂಗಲ ಹನುಮಂತಯ್ಯ ನನ್ನ ಪರಿಕಲ್ಪನೆಯ ಇಂಥದೊಂದು ಸುಂದರ ಸೌಧವನ್ನು ಕಟ್ಟುವಂತಹ ಸಂದರ್ಭದಲ್ಲಿ ಈ ಸುಂದರ ಸೌಧಕ್ಕೆ ಈ ಇಂಥದೊಂದು ಕಾನ್ಫ್ಲಿಕ್ಟ್ ಇಂದ ಅದಕ್ಕೆ ತೊಂದರೆ ಆಗಬಾರ್ದು, ಅದರಿಂದ ನಾನು ನಿಮ್ಮನ್ನ ಪಿಡಬ್ಲ್ಯೂ ಡಿ ಮಿನಿಸ್ಟ್ರಿಯಿಂದ ಬಿಡುಗಡೆ ಮಾಡ್ತಾ ಇದ್ದೀನಿ, ನಾನೇ ಅದರ ಉಸ್ತುವಾರಿಯನ್ನು ವಹಿಸ್ಕೊಳ್ತೀನಿ, ನಿಮಗೆ ಬೇರೆ ಖಾತೆಯನ್ನು ಕೊಡ್ತೀನಿ ಅಂದ್ಬಿಟ್ಟು ಅವರಿಗೆ ಕಂದಾಯ ಸಚಿವ ಖಾತೆಯನ್ನು ಕೊಟ್ಟು ಇವರು ಪಿಡಬ್ಲ್ಯೂ ಖಾತೆಯನ್ನು ವಹಿಸ್ಕೊಳ್ತಾರೆ. ಓಕೆ, ಅದಾದ ನಂತರದಲ್ಲಿ ಇವರು ನಿರಾತಂಕವಾಗಿ ಕಟ್ಟಡ ಕಾಮಗಾರಿಯನ್ನು ಮಾಡ್ಕೊಳ್ತಾ ಹೋಗ್ತಾರೆ. ಇದು ಈ ರೀತಿ ಅವರು ನಿರಾತಂಕವಾಗಿ ಕಟ್ಟಡ ಕಾಮಗಾರಿಯನ್ನು ಮಾಡ್ಕೊಳ್ತಾ ಹೋದಾಗ ಯಾಕೆ ಕೆಂಗಿವರು ಕಡಿದಾಳ್ ಮಂಜಪ್ಪ ಅವರು ಏನು ಆಕ್ಷೇಪಗಳನ್ನು ರೈಸ್ ಮಾಡಿರ್ತಾರೆ, ಆ ಆಕ್ಷೇಪನೆ ದೊಡ್ಡದಾಗೋದಕ್ಕೆ ಶುರುವಾಗುತ್ತೆ. ಓಕೆ, ಕೆಂಗಲ್ ಹನುಮಂತಯ್ಯ ವಿರೋಧಿಗಳು ಯಾರ್ಯಾರು ಇರ್ತಾರೆ ಅವರೆಲ್ಲರೂ ರ್ಯಾಲಿ ರೌಂಡ್ ಆಗ್ತಾರೆ. ಇಂಥದೊಂದು ಸುಂದರ ಸೌಧವನ್ನು ಕಟ್ಟುವಂತಹ ಸಂದರ್ಭದಲ್ಲಿ ಕೆಂಗಲ್ ಹನುಮಂತಯ್ಯನವರು ಅದು ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿ ಕಟ್ಟೋದು, ಅದನ್ನು ನಿಯೋ ದ್ರವಿಡಿಯನ್ ಶೈಲಿ ವಾಸ್ತುಶಿಲ್ಪ, ನಿಯೋ ದ್ರವಿಡಿಯನ್ ವಾಸ್ತುಶಿಲ್ಪದಲ್ಲಿ ಇಂಡೋ ಸಾರ್ಸನಿಕ್ ವಾಸ್ತುಶಿಲ್ಪವನ್ನು ಅಳವಡಿಸಿಕೊಂಡು ಈ ಕಟ್ಟಡವನ್ನು ಕಟ್ಟುವುದಕ್ಕೆ ಪೂರ್ವಭಾವಿಯಾಗಿ ಕೆಂಗಲ್ ಹನುಮಂತಯ್ಯನವರು ಪಾರ್ಲಿಮೆಂಟ್ಗೆ ಭೇಟಿಯನ್ನು ನೀಡ್ತಾರೆ. ಅಲ್ಲಿ ರಾಷ್ಟ್ರಪತಿ ಭವನ ಯಾವ ರೀತಿ ಕಟ್ಟಿದ್ದಾರೆ, ರೈಸಿನಾ ಹಿಲ್ನಲ್ಲಿ ಪಾರ್ಲಿಮೆಂಟ್ ಭವನ ಯಾವ ರೀತಿ ಇದೆ, ಅಲ್ಲಿ ಉಭಯ ಸದನಗಳು ಅಂದರೆ ರಾಜ್ಯಸಭೆ ಮತ್ತು ಲೋಕಸಭೆಯ ಅಧಿವೇಶನ ನಡೆಯೋದಕ್ಕೆ ಯಾವ ರೀತಿಯ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ, ಇವೆಲ್ಲವನ್ನ ಸ್ಟಡಿ ಮಾಡ್ತಾರೆ. ಅದಾದ ನಂತರ ಅವರು ಇಂಗ್ಲೆಂಡ್ ಹೋಗ್ತಾರೆ, ಲಂಡನ್ ಹೋಗ್ತಾರೆ, ಲಂಡನ್ ಅರಮನೆಗೂ ಹೋಗಿ ಅಲ್ಲೆಲ್ಲ ಅಧ್ಯಯನವನ್ನು ಮಾಡ್ತಾರೆ. ಈ ರೀತಿ ಜಗತ್ತಿನ ಯಾವ ಯಾವ ಭಾಗಗಳಲ್ಲಿ ಅತ್ಯುತ್ತಮ ವಾಸ್ತುಶಿಲ್ಪ ಇದೆ, ಆ ವಾಸ್ತುಶಿಲ್ಪಕ್ಕೆ ಎಲ್ಲವನ್ನ ಅಧ್ಯಯನ ಮಾಡಿ ಅದೆಲ್ಲಕ್ಕಿಂತ ಮಿಗಿಲಾದ ವಾಸ್ತುಶಿಲ್ಪ ವಿಭಿನ್ನವಾದ ಸುಂದರ ಸೌಧವನ್ನು ನಿರ್ಮಾಣ ಮಾಡಬೇಕು ಅಂತ ಸಂಕಲ್ಪ ಮಾಡ್ತಾರೆ. ಎಸ್ ಎಸ್, ಇವತ್ತು 60ನೆಯ ವರ್ಷಾಚರಣೆಯನ್ನು ನಾವು ವಿಧಾನಸೌಧದ ಕಾರ್ಯಕ್ರಮದ ನೋಡ್ತಾ ಇದ್ದೀವಿ. ಹಾಗೆ ಇವತ್ತಿನ ಕಾರ್ಯಕ್ರಮಗಳು ಏನು ಅನ್ನೋದನ್ನು ಒಂದು ಮಾತಿನಲ್ಲಿ ನಿಮಗೆ ಹೇಳ್ತೀನಿ. ಇವತ್ತು ಬೆಳಗ್ಗೆ 10:30ಕ್ಕೆ ನೇನು ರಾಜಭವನದಿಂದ ಈಗಾಗಲೇ ಬಹುಶಃ ವಿಧಾನಸೌಧದವರೆಗೆ ರಾಷ್ಟ್ರಪತಿ ಕೋವಿಂದ್ ಅವರ ಮೆರವಣಿಗೆ ನಡೀತಾ ಇದೆ. ಇನ್ನು ನಂತರ ರಾಷ್ಟ್ರಪತಿ ಕೋವಿಂದ್ ಭಾಷಣ ನಡೆಯುತ್ತೆ. ಹಾಗೆ ಮಧ್ಯಾಹ್ನ 2:30ಕ್ಕೆ 5 ಗಂಟೆವರೆಗೂ ಕೂಡ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ 3 ಸಾಕ್ಷ್ಯಚಿತ್ರಗಳ ಪ್ರದರ್ಶನ ಇರುತ್ತೆ. ಹಾಗೆಯೇ ಸಂಜೆ 5-6 ಗಂಟೆವರೆಗೆ ವಿಧಾನಸೌಧದ ಬೃಹತ್ ಮೆಟ್ಟಿಲುಗಳ ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುತ್ತೆ. ರಾತ್ರಿ 8-8:30ವರೆಗೆ ನಾಡಿನ ಹೆಸರಾಂತ ಸಂಗೀತ ನಿರ್ದೇಶಕ, ಸಂಗೀತ ಮಾಂತ್ರಿಕ ಹಂಸಲೇಖರವರ ತಂಡದಿಂದ ಕಾರ್ಯಕ್ರಮ ಇರುತ್ತೆ. ಹಾಗೆಯೇ 3D ಮ್ಯಾಪಿಂಗ್ ಪ್ರದರ್ಶನ ಕೂಡ ನಡೆಯುತ್ತೆ. ಹೀಗಾಗಿ ಈ ಒಂದು 3 ಸಾಕ್ಷ್ಯಚಿತ್ರಗಳು ವಿಧಾನಸೌಧದ ಏನು ಈ ಒಂದು ಹಿನ್ನೆಲೆ, ಆ ಒಂದು ಹಿರಿಮೆ ಇರ್ಬೋದು, ಒಂದು ಗರಿಮೆ ಇರ್ಬೋದು, ಸೊ ಅವೆಲ್ಲವನ್ನು ಬಿಂಬಿಸುವಂತಹ ಕಾರ್ಯಕ್ರಮಗಳು ನಡೆಯುತ್ತೆ. ನೀನು ವಿದ್ಯುಕ್ತವಾಗಿ ಕೆಲವೇ ಕ್ಷಣಗಳಲ್ಲಿ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಆರಂಭವಾಗುತ್ತೆ ಅನ್ನೋಂಥದ್ದು. ಎಸ್, ಇದೀಗ ನಮ್ಮ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನು ಕೊಡೋದಕ್ಕೆ ಮತ್ತೊಬ್ಬ ನಾಡಿನ ಖ್ಯಾತ ಹಿರಿಯ ಪತ್ರಕರ್ತರಾಗಿರುವಂಥ ರವೀಂದ್ರ ರೇಷ್ಮೆ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರನ್ನ ಸ್ವಾಗತ ಮಾಡೋಣ. ರವೀಂದ್ರ ರೇಷ್ಮೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ನಾವು ಮಾತನಾಡ್ತಾ ಇದ್ವಿ ವಜ್ರ ಮಹೋತ್ಸವದ ಸಂದರ್ಭದಲ್ಲಿ ಅನೇಕ ಈ ಒಂದು ವಿಧಾನಸೌಧದ ಕಟ್ಟಡದ ಇತಿಹಾಸವನ್ನು ಮೇಲಕ್ಕೆ ಹಾಕ್ತಾ ಇದ್ವಿ.
ನಿಮ್ಮ ದೃಷ್ಟಿಯಲ್ಲಿ ವಿಧಾನಸೌಧ ಇಲ್ಲಿವರೆಗೂ ಆ ಒಂದು ಕಟ್ಟಡದ ಬಿಲ್ಡಿಂಗ್ ಆಗಿರಬಹುದು ಅಥವಾ ಅದನ್ನು ಕಟ್ಟುವಂತಹ ಸಂದರ್ಭದಲ್ಲಿ ನಡೆದಂಥ ಅಡೆತಡೆಗಳಾಗಿರ್ಬೋದು, ಆಗುಹೋಗುಗಳಾಗಿರ್ಬೋದು, ಸೊ ಕೆಂಗಲ್ ಹನುಮಂತನವರ ಕನಸಿನ ಕೂಸಾದಂಥ ಇದು ಇವತ್ತು ನಾವು ಕಣ್ಮುಂದೆ ಇಷ್ಟು ಭವ್ಯವಾಗಿ ಕಾಣ್ತಾ ಇದ್ದೀವಿ. ಸೊ ಅವತ್ತು ಯಾವ ರೀತಿ ಅವರಿಗೆ ಅಡೆತಡೆಗಳಿತ್ತು ಅನ್ನೋಂಥದ್ದು ಕೂಡ ಈಗಾಗಲೇ ನಾವು ಚರ್ಚೆಯನ್ನು ಮಾಡಿದ್ದೀವಿ. ನಿಮ್ಮ ದೃಷ್ಟಿಯಲ್ಲಿ ಏನು ಹೇಳಕ್ಕೆ ಬಯಸ್ತೀರಿ? ವಿಧಾನಸೌಧದ ನಿರ್ಮಾಣ ಮತ್ತು ಕರ್ನಾಟಕದ ಏಕೀಕರಣ ಎರಡೂ ಆ ಮಹಾನ್ ಮುತ್ಸದ್ದಿ ಕೆಂಗಲ್ ಹನುಮಂತಯ್ಯನವರ ರಾಜಕೀಯ ಬದುಕಿನ ಪರಮೋಚ್ಚ ಕನಸುಗಳಾಗಿತ್ತು. ಆದರೆ ಅವೆರಡರ ಈಡೇರಿಕೆಗೋಸ್ಕರ ತಮ್ಮನ್ನು ಸಮರ್ಪಿಸಿಕೊಂಡಾಗ ಅವರ ರಾಜಕೀಯ ಬದುಕೇ ಬಲಿಯಾಗಬೇಕಾಗಿ ಬಂತಲ್ಲ ಅನ್ನೋದು ವಿಷಾದ ಕೂಡ ಇವತ್ತಿನ ಸಂಭ್ರಮದಲ್ಲಿ ನಾವು ನೆನಪಿಸ್ಕೊಳ್ಬೇಕಾಗಿದೆ. ನಾನು ಒಂದು ವರ್ಷದಿಂದ ಇದಕ್ಕೆ ಸಂಬಂಧಪಟ್ಟ ವಿಧಾನಸೌಧದ ಚರಿತ್ರೆಯನ್ನು ಭಾಳ ಸ್ವಲ್ಪ ವಿಸ್ತೃತವಾಗಿ ಅಧ್ಯಯನ ಮಾಡಿ ಒಂದು ಲೇಖನವನ್ನು ಕೂಡ ಪ್ರಕಟಿಸಿದೆ. ಇತ್ತೀಚೆಗೆ ಕಸ್ತೂರಿ ಮಾಸಿಕದ ವಜ್ರಮಹೋತ್ಸವ ಸಂಚಿಕೆಯಲ್ಲಿ ಪ್ರಕಟವಾಗಿತ್ತು ಅನ್ನೋ ಲೇಖನ. ಅದನ್ನು ನೋಡಿದಾಗ ಆವತ್ತಿನ ದಿನಗಳಲ್ಲಿ ಕೆಂಗಲ್ ಹನುಮಂತಯ್ಯನವರಂಥ ಒಬ್ಬ ದಕ್ಷ, ಪ್ರಾಮಾಣಿಕ, ಮೇಧಾವಿ ಮತ್ತು ದೂರದರ್ಶಿತ್ವದ ನಾಯಕ ಕೂಡ ತನ್ನ ಕನಸುಗಳ ಸಾಕಾರಕ್ಕಾಗಿ ಎಷ್ಟೇ ಶ್ರದ್ಧೆಯಿಂದ ದುಡಿದ್ರು ಕೂಡ ತಂದೆ, ಜಾತಿ ಬಾಂಧವರು, ಸ್ವಪಕ್ಷೀಯ ಸಹೋದ್ಯೋಗಿಗಳ ಮಿಥ್ಯಾರೋಪಗಳು ಎದುರಿಸಬೇಕಾಗಿ ಬಂತಲ್ಲ ಅನ್ನೋ ಅದನ್ನು ನೆನಪಿಸ್ಕೊಂಡಾಗ ನಮಗೆಲ್ಲ ಒಂದು ಆಘಾತವಾಗುತ್ತೆ. ಅಂದರೆ ರಾಜಕೀಯ ಸಂಸ್ಕೃತಿ ಇವತ್ತು ಯಾವ ಥರ ಇದೆಯೋ ಅವತ್ತು ಅದೇ ಥರನೇ ಇತ್ತು. ಅಧಿಕಾರ ರಾಜಕಾರಣದಲ್ಲಿ ಯಾವತ್ತು ಸ್ಪರ್ಧೆ, ಅಸೂಯೆ, ಅಸಹನೆ ಇವೆಲ್ಲ ಪರಾಕಾಷ್ಠೆ ತಲುಪಿದಾಗ ಏನೇನು ದುರಂತಗಳಾಗಬಹುದು ಅನ್ನೋದಕ್ಕೆ ವಿಧಾನಸೌಧದ ಚರಿತ್ರೆಯಲ್ಲಿ ನಾವು ಅನೇಕ ಸಂದರ್ಭಗಳನ್ನು ನಾವು ನೋಡ್ಬೋದು. ವಿಧಾನಸೌಧದ ಶಂಕುಸ್ಥಾಪನೆಯನ್ನು ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂರವರು ಜುಲೈ 13, 1951 ಮಾಡಿದಾಗ ಕೆಂಗಲ್ ಹನುಮಂತಯ್ಯವರು ಇನ್ನೂ ಮುಖ್ಯಮಂತ್ರಿ ಆಗಿರಲಿಲ್ಲ, ಅವರು ಸಂಸದರಾಗಿದ್ದರು. ಕೆ ಸಿ ರೆಡ್ಡಿ ಅವರು ಮುಖ್ಯಮಂತ್ರಿ ಆಗಿದ್ದರು. ಕೆ ಸಿ ರೆಡ್ಡಿ ಅವರು ಅಂದರೆ ಅದು ಚುನಾಯಿತ ಸರ್ಕಾರ ಅಲ್ಲ, ಪ್ರಜಾಪ್ರತಿನಿಧಿಗಳ ಸರ್ಕಾರ. ಸ್ವಾತಂತ್ರ್ಯ ನಂತರ ಮಹಾರಾಜರ ಆಳ್ವಿಕೆ ಮುಗಿದ ಮೇಲೆ ಬಂದ ಸರ್ಕಾರವಾಗಿತ್ತು. ಮುಂದೆ 1956 ಇನ್ನೇನು 2 ತಿಂಗಳಲ್ಲಿ ವಿಶಾಲ ಕರ್ನಾಟಕ, ವಿಶಾಲ ಮೈಸೂರು ರಾಜ್ಯದ ಉದಯವಾಗಬೇಕು. ಆ ಸಂದರ್ಭದಲ್ಲಿ ವಿಧಾನಸೌಧ ಉದ್ಘಾಟನೆ ಆಯಿತು. ಅಷ್ಟೊತ್ತಿಗಾಗಲೇ ಹನುಮಂತಯ್ಯನವರು ಮಾಜಿ ಮುಖ್ಯಮಂತ್ರಿ ಆಗಿದ್ದರು. ಶಂಕುಸ್ಥಾಪನೆ ಮಾಡಿದಾಗ ಅವರೇನೂ ಆಗಿರಲಿಲ್ಲ, ಉದ್ಘಾಟನೆ ಆದಾಗಲೂ ಅವರೇನೂ ಆಗಿರಲಿಲ್ಲ. ಆ್ಯಂಡ್ ಇನ್ನೊಂದು ತಮಾಷೆ ಸಂಗತಿ ಏನು ಅಂತಂದರೆ ವಿಧಾನಸೌಧದಲ್ಲಿ ತಾವು ಶಂಕುಸ್ಥಾಪನೆಯ ಫಲಕವನ್ನು ನೋಡ್ಬೋದು. ಜವಾಹರ್ಲಾಲ್ ನೆಹರು ಅವರು ಮಾಡಿದರು, ಕೆ ಸಿ ರೆಡ್ಡಿ ಅವರು ಅಧ್ಯಕ್ಷತೆ ವಹಿಸಿದ್ರು ಇತ್ಯಾದಿ. ಉದ್ಘಾಟನಾ ಫಲಕವೇ ಇಲ್ಲ, ಯಾಕಂದರೆ ಅವ್ರ ಉದ್ಘಾಟನೆ ಯಾವುದೇ ವಿದ್ಯುಕ್ತ ಸಮಾರಂಭವಿಲ್ಲದೇ, ಒಂದು ದೊಡ್ಡ ಸಮಾವೇಶವಿಲ್ಲದೆ ನಡೆದೋದು, ತರಾತುರಿಯಲ್ಲಿ ನಡೆದೋದ ಒಂದು ಸಮಾರಂಭ. ಹಾಗಾಗಿ ಇವತ್ತಿನ ವಜ್ರಮಹೋತ್ಸವ ಸಮಾರಂಭವೇ ಅದು ನಿರ್ಮಾಣವಾದ ನಂತರ ನಡೀತಾ ಇರೋ ಭಾಳ ಬಹುಮುಖ್ಯವಾದ ಘಟನೆ ಅಂತ ಕಾಣುತ್ತೆ. ಆ ಕಟ್ಟಡಕ್ಕೆ ಸಂಬಂಧಪಟ್ಟಂತೆ ಭಾಳ ಮಹತ್ವದ ಸಮಾವೇಶ ಇದೆ ಅಂತ ಕಾಣುತ್ತೆ. 60 ವರ್ಷಗಳ ನಂತರ ಇವತ್ತೇನು ಆಚರಿಸಲಿಕ್ಕೆ ಹೊರಟಿದ್ದಾರೆ. ಎಸ್, ಇನ್ನು ಮಹಾದೇವ ಪ್ರಕಾಶ್ ಅವರೇ, ರಾಜ್ಯದ ಹಿರಿಮೆ ಗರಿಮೆಗಳನ್ನು ಸಾರುವಂಥ ಹಾಗೆ ಪ್ರಜಾಪ್ರಭುತ್ವಕ್ಕೆ ಒಂದು ದ್ಯೋತಕ ವಿಧಾನಸೌಧ ಅನ್ನುವಂಥ ಒಂದು ಕಟ್ಟಡ ಈಗ 60 ವರ್ಷಗಳನ್ನು ಪೂರೈಸಿರುವಂಥದ್ದು ಒಂದು ರೀತಿಯ ಹೆಮ್ಮೆ ಕನ್ನಡಿಗರಿಗೆ. ಇದನ್ನು ದೂರದಲ್ಲಿ ನಿಂತು ನೋಡುವಂಥದ್ದಾದರೆ ಇದರ ಏನು ಇದರ ಉಪಯುಕ್ತತೆ ಆಗಿರ್ಬೋದು, ಅದನ್ನು ಬಳಕೆ ಮಾಡ್ಕೊಳ್ತಾ ಇರೋದು ಆಗಿರ್ಬೋದು, ಆಗಿನ ದಿನಮಾನಗಳ ರಾಜಕಾರಣಕ್ಕೂ ಈಗಿನ ದಿನಮಾನಗಳ ರಾಜಕಾರಣಕ್ಕೂ ಸಾಕಷ್ಟು ವ್ಯತ್ಯಾಸಗಳು ಗಮನಿಸ್ತೀವಿ ದೂರದಿಂದ ನಿಂತು ನೋಡಿದಾಗ. ಯಾಕೆಂದರೆ ವಿಧಾನಸೌಧ ಅನ್ನೋದು ಬೇರೆಯವರ ಸಾರ್ವಜನಿಕರ ಪಾಲಿಗೆ ಒಂದು ಕಟ್ಟಡ, ಒಂದು ಭವ್ಯವಾದಂಥ ಕಟ್ಟಡ, ತುಂಬ ಚೆನ್ನಾಗಿ ವಾಸ್ತುಶಿಲ್ಪ ಇದೆ ಅನ್ನೋದು, ಆದರೆ ಅದರ ಘನತೆಯೇ ಬೇರೆ ಇದೆ. ಸೊ ಅದರ ಬಗ್ಗೆ ಹೇಳುವಂಥದ್ದಾದರೆ ಗುರುಪ್ರಸಾದ್ ಅವರ, ಇನ್ನೂ ವಿಧಾನಸೌಧದ ಕಾಮಗಾರಿಗಳು ಆರಂಭ ಆಗಿರೋದಿಲ್ಲ. ಸೋವಿಯತ್ ರಷ್ಯಾದ ರಾಯಭಾರಿಗಳ ನಿಯೋಗ ಒಂದು ಮೈಸೂರು ರಾಜ್ಯಕ್ಕೆ ಭೇಟಿ ನೀಡುತ್ತೆ, ಅಂದರೆ ಭಾರತಕ್ಕೆ ಭೇಟಿ ನೀಡಿರ್ತಾರೆ. ಆ ನಿಯೋಗ ಮೈಸೂರು ರಾಜ್ಯಕ್ಕೂ ಭೇಟಿ ನೀಡುತ್ತೆ. ಮೈಸೂರು ರಾಜ್ಯದ ಎಲ್ಲ ಕಟ್ಟಡಗಳನ್ನು ಅವರು ಓಡಾಡಿ ನೋಡಿಕೊಂಡು ಬರ್ತಾರೆ. ಬಂದು ನಾನು ಭಾರತದ ಉದ್ದಗಲಕ್ಕೂ ನಾವು ಓಡಾಡಿದ್ವಿ, ಮೈಸೂರು ರಾಜ್ಯದಲ್ಲೂ ಓಡಾಡಿದ್ವಿ, ಆದರೆ ಇಲ್ಲಿರುವ ಬಹುಪಾಲು ಕಟ್ಟಡಗಳು ಬ್ರಿಟಿಷ್ ವಾಸ್ತುಶಿಲ್ಪದ ಮಾದರಿಯನ್ನು ಹೋಲ್ತಾ ಇದೆ. ಏನು ನಿಮಗೆ ನಿಮ್ಮದೇ ಆದಂತಹ ಒಂದು ವಾಸ್ತುಶಿಲ್ಪ ಪರಂಪರೆ ಇಲ್ಲವೇ? ನೀವು ಇಂಥದೊಂದು ಕಟ್ಟಡವನ್ನು ಕಟ್ತಾ ಇದ್ದೀವಿ, ಏನು ಬ್ರಿಟಿಷರನ್ನ ಇಲ್ಲಿಯೂ ನೀವು ಅನುಕರಿಸ್ತಾ ಇದ್ದೀರಿ? ಯು ಆರ್ ಸ್ಲೇವ್ಸ್ ಟು ಬ್ರಿಟಿಷ್ ಆರ್ಟ್ ಅಂಡ್ ಸ್ಕಲ್ಪ್ಚರ್ ಅಂತ ಅನ್ನುವ ಮಾತನ್ನ ಹೇಳ್ತಾರೆ. ಆವಾಗ ಹೇಳಿದಾಗ ಕೆಂಗಲ್ ಹನುಮಂತೆ, ಎಸ್ ಯು ವೈಟ್ ಅಂಡ್ ಸಿ, ಆವಾಗ ನಾವು ಬ್ರಿಟಿಷರ ಗುಲಾಮರಾಗಿದ್ದೋ, ಈಗ ನಮಗೆ ಸ್ವತಂತ್ರ ಬಂದಿದೆ, ನಾವು ಎಂಥ ಕಟ್ಟಡವನ್ನು ಕಟ್ತೀವಿ, ಐ ವಿಲ್ ಇನ್ವೈಟ್ ಯು ಟು ವಿಧಾನಸೌಧ, ವಿಧಾನಸೌಧ ಕಟ್ಟಡ ಕಾಮಗಾರಿ ಮುಗಿದ ಮೇಲೆ ಅನ್ನೋ ಮಾತನ್ನು ಹೇಳ್ತಾರೆ. ಹೇಳಿದಾಗ ಅವರು ಕಟ್ಟಡವನ್ನು ಕಟ್ಟುವ ಪ್ರತಿಯೊಂದು ಹಂತದಲ್ಲಿಯೂ, ನಾನು ಆಗಲೇ ಹೇಳಿದ್ದಲ್ಲ, ಕೆಂಗಲ್ ಹನುಮ ಇವರು ಕಡಿದಾಳ್ ಮಂಜಪ್ಪನವರು ಪಿ ಡಬ್ಲ್ಯೂ ಡಿ ಖಾತೆಗೆ ರಾಜೀನಾಮೆಯನ್ನು ಕೊಡ್ತಾರೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಇವರೇ ಪಿ ಡಬ್ಲ್ಯೂ ಡಿ ಖಾತೆಯನ್ನು ವಹಿಸ್ಕೊಂಡು ಇದು ಮಾಡ್ತಾರೆ. ಆ ಪ್ರಕ್ರಿಯೆ ಪ್ರಾರಂಭವಾದ ಪ್ರತಿ ಸಂದರ್ಭದಲ್ಲಿಯೂ ಇವರಿಗೆ ಅಡೆತಡೆಗಳು ನಿರ್ಮಾಣ ಆಗ್ತಾ ಇರುತ್ತೆ. ಆ ಡೋಬ್ ಇದೆಯಲ್ಲ, 4 ಭಾಗದಲ್ಲಿರುವ ಗೋಪುರಗಳು, ಆ ಗೋಪುರ ಮಧ್ಯದಲ್ಲಿರುವ ಗೋಪುರ ಇದೆಯಲ್ಲ, ಆ ಗೋಪುರಗಳು
ಇಡೀ ಕರ್ನಾಟಕದ ಪರಂಪರೆ ಸಂಸ್ಕೃತಿ ಇದಕ್ಕೆ ಕಳಶಪ್ರಾಯವಾಗಿರಬೇಕು ಅಂಥದ್ದೊಂದು ಗೋಪುರವನ್ನು ಅಂತಂದರೆ ವಿಧಾನಸೌಧವನ್ನು ನಾನು ರೂಪಿಸ್ತೀನಿ ಅಂತ ಹೇಳ್ತಾರೆ. ಅದನ್ನು ರೂಪಿಸ್ತಾರೆ, ಸಕ್ಸಸ್ಫುಲ್ ಆಗ್ತಾರೆ. ಆದರೆ ಅವರು ಈ 50 ಲಕ್ಷ ರೂಪಾಯಿಯ ಕಾಮಗಾರಿಯ ವೆಚ್ಚದ ಈ ಒಂದು ಬಜೆಟ್ಟು 180 ಲಕ್ಷಕ್ಕೆ ಏರಿದಾಗ ವಿಧಾನಮಂಡಲದ ಅಧಿವೇಶನದಲ್ಲಿ ಅದು ಪ್ರಸ್ತಾಪ ಆಗುತ್ತೆ. ಪ್ರಸ್ತಾಪ ಆಗ್ಬಿಟ್ಟು ನೀವು ಹಣವನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀರಿ, ಮಿಸ್ಯೂಸ್ ಆಗ್ತಾ ಇದೆ, ಇದು ಸರಿಯಾದ ರೀತಿಯಲ್ಲಿ ವೆಚ್ಚ ಆಗ್ತಾ ಇಲ್ಲ, ಇಂಥದ್ದೊಂದು ಸುಂದರ ಅಂತ ಹೇಳಲ್ಲ, ಇಂಥದ್ದೊಂದು ಭಾರಿ ಸೌಧ ಬೇಕಾಗಿರಲಿಲ್ಲ ಅನ್ನುವ ಮಾತುಗಳನ್ನು ಇದು ಕಾಂಗ್ರೆಸ್ ವಿಧಾನಮಂಡಲದ ಅಧಿವೇಶನದಲ್ಲಿ ವಿರೋಧ ಪಕ್ಷದ ನಾಯಕರು ಆರೋಪ ಮಾಡ್ತಾರೆ, ಆಳುವ ಪಕ್ಷದ ನಾಯಕರು ಆರೋಪ ಮಾಡ್ತಾರೆ. ವಿರೋಧ ಪಕ್ಷದಲ್ಲಿ ಆವಾಗ ಜಗಳೂರು ಇಮಾಮ್ ಸಾಬ್ ಅಂತ ಇರ್ತಾರೆ, ಅವರು ವಿರೋಧ ಪಕ್ಷದ ನಾಯಕರು. ಆಳುವ ಪಕ್ಷದಲ್ಲಿ ಎಚ್ ಕೆ ವೀರಣ್ಣಗೌಡ, ಸಾಹುಕಾರ್ ಚೆನ್ನಯ್ಯ, ಹುಚ್ಚುಮಾಸ್ತಿಗೌಡ, ಶಾಂತವೇರಿ ಗೋಪಾಲಗೌಡ, ಈ ರೀತಿ ಅನೇಕರು ಇದರ ವೆಚ್ಚದ ಬಗ್ಗೆ ಟೀಕೆಯನ್ನು ಮಾಡ್ತಾರೆ. ಫೈನಲಿ ಏನಾಗುತ್ತೆ ಅಂತಂದ್ರೆ ಇದು ದೂರು ಪಂಡಿತ್ ನೆಹರು ಅವ್ರಿಗೂ ಹೋಗುತ್ತೆ. ನೆಹರು ಅವರು ಇವರಿಗೆ ಕೇಳ್ತಾರೆ, ಕೆಂಗಲ್ ಹನುಮಂತ ಹೇಗೆ ನೀವು ನಿಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಇಂಥದ್ದೊಂದು ವೈಭವದ ಕಟ್ಟಡವನ್ನು ಕಟ್ತಾ ಇದ್ದೀರಿ, ಇದು ಬೇಕಾಗಿರಲಿಲ್ಲ ಅಂತ. ಅಲ್ಲದೆ ಕಟ್ಟಡದ ಕಾಮಗಾರಿ ಆ ವೇಳೆಗೆ ಮುಗಿತಾ ಬಂದಿರುತ್ತೆ. ಕೆಂಗಲ್ ಹೇಳ್ತಾರೆ, ನಾನು ದೇವರ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ನಾನು ದೇವರನ್ನ ನಂಬಿರುವವನು, ನಾನು ಆಣೆ ಇಟ್ಟು ಹೇಳ್ತೀನಿ, ಒಂದು ಬಿಡುಗಾಸನ್ನ ನಾನು ದುರುಪಯೋಗ ಮಾಡಿಕೊಂಡಿಲ್ಲ. ನೀವೆಲ್ಲ ಆರೋಪ ಮಾಡ್ತಾ ಇದ್ದೀರಲ್ವಾ, ಐ ವಿಲ್ ಮೈ ಸೆಲ್ಫ್ ಕಾನ್ಸ್ಟಿಟ್ಯೂಟ್ ಎನ್ ಎನ್ಕ್ವೈರಿ ಕಮಿಷನ್ ಟು ಗೋ ಇನ್ ಟು ದಿ ಅಲಿಗೇಷನ್ ಅಂತ ಹೇಳಿ ಕೆಂಗಲ್ ಹನುಮಂತಯ್ಯ ಅವರು ವಿಧಾನಮಂಡಲದ ಅಧಿವೇಶನದಲ್ಲಿ ಘೋಷಣೆಯನ್ನು ಮಾಡಿ ಕರ್ನಾಟಕದ ಯಾವುದಾದರೊಬ್ಬ ನ್ಯಾಯಮೂರ್ತಿಯ ಮೂಲಕ ಅದನ್ನು ಮಾಡಿಸಿದ್ರೆ ನೀವು ಅಂದರೆ ಮೈಸೂರು ರಾಜ್ಯದ ನ್ಯಾಯಮೂರ್ತಿಯ ಮೂಲಕ ಮಾಡಿಸಿದ್ರೆ ಇಲ್ಲೆಲ್ಲೋ ಪಕ್ಷಪಾತ ಆಯಿತು ಅನ್ನುವ ಆರೋಪ ಬರುತ್ತೆ. ಆದ್ದರಿಂದ ನಾನು ಮಹಾರಾಷ್ಟ್ರದ ಅಂದರೆ ಬಾಂಬೆ ಹೈಕೋರ್ಟ್ನ ನ್ಯಾಯಾಧೀಶ PP Dev ಅಂತ, ಆ PP Dev ಅವರ ನೇತೃತ್ವದಲ್ಲಿ ಒಂದು ತನಿಖಾ ಆಯೋಗವನ್ನು ನೇಮಿಸ್ತಾರೆ. ಎಸ್ ಎಸ್, ರವೀಂದ್ರ ರೇಷ್ಮರ ಮುಂದೆ ಆ ಒಂದು ತನಿಖಾ ಆಯೋಗದ ನೇಮಕ ಆಗುತ್ತೆ, ಸೊ ನಂತರ ಏನಾಗುತ್ತೆ? ಆರಂಭದಲ್ಲೇ ಇದರದ ಮೊದಲು KC ರೆಡ್ಡಿ ಅವರು ಶಂಕುಸ್ಥಾಪನೆ ಮಾಡಿಸಿದಾಗ ಕಬ್ಬನ್ ಪಾರ್ಕ್ನ ಬೇರೆ ಜಾಗದಲ್ಲಿ ಇದರ ನಿವೇಶನ ಮೂಲ ನಿವೇಶನ ಬೇರೆ ಕಡೆ ಇರುತ್ತೆ. ಅದರ ವಿನ್ಯಾಸವೂ ಬೇರೆ ಕಡೆ ಇರುತ್ತೆ. ಅಂದ್ರೆ ಒಂದಂತಸ್ತಿನ 30 ಲಕ್ಷ ರೂಪಾಯಿ ಅಂದಾಜು ವೆಚ್ಚದ ಇಟಿಕೆ ಕಟ್ಟಡ ಅನ್ನೋದು ಇರುತ್ತೆ. ಕೆಂಗಲ್ ಹನುಮಂತಿಯವರು ಅಧಿಕಾರ ಸ್ವೀಕರಿಸುವಾಗ KC ರೆಡ್ಡಿ ಅವರು ಹೇಳ್ತಾರೆ, ನನ್ನ ಕಾಲದಲ್ಲಂತೂ ಈಡೇರಿಲ್ಲ, ತಾವಾದ್ರೂ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಅಂತ ಹೇಳ್ತಾರೆ. ಅದಾದ್ಮೇಲೆ ಅದನ್ನ ವೀಕ್ಷಣೆ ಮಾಡಿ ಸ್ಥಳವೇ ನನ್ಗೆ ಗೊತ್ತಿರೋ ಮಾಹಿತಿ ಒಂದು ನಿಮಿಷ ತಾಮೇಲೆ ಹೇಳ್ತೀನಿ. ಮುಂದೆ ಮತ್ತೊಂದು ನಿವೇಶವನ್ನು ನೋಡ್ತಾರೆ, ರಾಜಭವನದ ಬಲಭಾಗದಲ್ಲಿರೋ ಇವತ್ತಿನ ನಿವೇಶನದಲ್ಲಿ. ಸೊ ನಿವೇಶನವೂ ಬದಲಾಗುತ್ತೆ, ಅದರ ವಿನ್ಯಾಸವೂ ಬದಲಾಗುತ್ತೆ. ಇನ್ನು ಮುಂದೆ ಇದು ಈ ನಮ್ಮ ಮೈಸೂರು ರಾಜ್ಯ ಹೀಗೇ ಇರೋದಲ್ಲ, ಇದು ವಿಶಾಲ ಮೈಸೂರು ರಾಜ್ಯವಾಗುತ್ತೆ, ಏಕೀಕರಣ ಆಗುತ್ತೆ. ಅದಕ್ಕೆ ತಕ್ಕಂತೆ ಅಲ್ಲಿನ ಕರ್ನಾಟಕದ ಜನ ವಿಶಾಲ ಮೈಸೂರು ರಾಜ್ಯ ಜನತೆಯ ಘನತೆಯ ಗೌರವಕ್ಕೆ ತಕ್ಕಂತೆ ಸುಂದರವೂ ಭವ್ಯವೂ ಉಪಯುಕ್ತವಾದಂಥ ಒಂದು ಕಟ್ಟಡ ಕಟ್ಟಬೇಕು ಅನ್ನೋ ಕನಸು ಶುರು ಮಾಡ್ತಾರೆ. ಆದರೆ ಗುದ್ದಲಿ ಪೂಜೆ ಆಗುವಾಗ KC ರೆಡ್ಡಿ ಇರ್ತಾರಲ್ಲ, KC ರೆಡ್ಡಿ ಅವರು ನನ್ನ ಕೈಲಾಗಲಿಲ್ಲ, ನೀವು ಕಟ್ಟಿ ಅಂತ ಹೇಳೋಲ್ಲ. ಇದು ನನ್ನ ಹತ್ರ ದಾಖಲೆಗಳಿದೆ. ಅವರು ಏನು ಹೇಳ್ತಾರೆ ಅಂತ ಅಂದರೆ, ಇವರು ಈಗ ರೇಷ್ಮೆ ಹೇಳಿದ್ರಲ್ಲ, ಕರ್ನಾಟಕ ಏಕೀಕರಣ ಆಗಿರಬೇಕು, ಭವ್ಯವಾದ ಸೌಧ ಆಗಿರಬೇಕು, ವಿಶಾಲವಾದ ಸೌಧ ಆಗಬೇಕು ಅಂತ ಕೆಂಗಲ್ ಹೇಳ್ತಾರೆ. ಕೆಸಿ ರೆಡ್ಡಿ, ನನ್ನ ಪರಿಕಲ್ಪನೆಯ ವಿಧಾನಸೌಧ ಇದು, ನೀವು ಮುಖ್ಯಮಂತ್ರಿ ಆದಾಗ ಬೇಕಾದ್ರೆ ಕಟ್ಕೊಳ್ಳಿ ಅಂತ ಹೇಳ್ತಾರೆ. ಚಾಲೆಂಜ್ ಮಾಡಿ ಕಟ್ಟಿಸೋದಕ್ಕೆ ಹೊರಡ್ತಾರೆ. ದಟ್ ವಾಸ್ ಹಿಸ್ಟ್ರಿ. ಕೆಸಿ ರೆಡ್ಡಿ ಅಷ್ಟು ವಿಶಾಲವಾದ ಮನಸ್ಸಿನ ವ್ಯಕ್ತಿ ಏನಲ್ಲ, ನಾನು ಬಿಟ್ಕೊಟ್ಬಿಡ್ತೀನಿ, ನನ್ನ ಕೈಯಲ್ಲಿ ಆಗ್ಲಿಲ್ಲ, ನೀವು ಕಟ್ಟಿ ಅಂತ. ಬಹುಶಃ ಮುಖ್ಯಮಂತ್ರಿ ಪದವಿ ಹೋದ್ಮೇಲೆ ಈ ರೀತಿ ಏನಾದರೂ ಅವ್ರು ಹೇಳಿ. ಕೆಸಿ ರೆಡ್ಡಿ ಅವ್ರ ಬಗ್ಗೆ ಸ್ವಲ್ಪ ಪ್ರೀತಿ ಇರುವಂತ ಒಬ್ರು ಬರೆದಿರೋ ವೃತ್ತಾಂತವನ್ನು ನಾನು ಓದಿದ್ದೆ. ಅದಾದ ನಂತರ ಈ ಕೆಲಸ ಆರಂಭ ಮಾಡೋಕ್ಕಿಂತ ಮುಂಚೆ 12 ಜನ ತಜ್ಞರು ಒಂದು ಸಮಿತಿ ಮಾಡಿಬಿಟ್ಟು ಮುನಿಸ್ವಾಮಿ ಅನ್ನೋ ಚೀಫ್ ಇಂಜಿನಿಯರ್ನ ಅದು ಉಸ್ತುವಾರಿ ಮಾಡ್ಲಿಕ್ಕೆ ಮಾನಿಟರಿಂಗ್ಗೋಸ್ಕರ ನೇಮಿಸ್ತಾರೆ. ಗುದ್ದಲಿ ಪೂಜೆ ಮಾಡೋ ಹಿಂದಿನ ದಿವಸ ಮನೆಗೆ ಕರೆಸ್ಕೊಂಡ್ಬಿಟ್ಟು ತಮ್ಮ ದೇವ್ರ ಮನೆಯಲ್ಲಿ ಕೆಂಗಲ್ ಹನುಮಂತರಾಯನ ಫೋಟೋ ಎದುರಿಗೆ ಅವ್ರನ್ನ ಕೂಡಿಸ್ಕೊಂಡು 2 ಗ್ಲಾಸ್ ಹಾಲು ತರಿಸ್ತಾರೆ. ನೋಡಿ ಮುನಿಸ್ವಾಮಿ ಅವರೇ, ನಾನು ಯಾವುದೋ ಸುಕೃತದ ಫಲವಾಗಿ ಈ ವಿಧಾನಸೌಧ ಕಟ್ಟಬೇಕು ಅನ್ನೋ ಸಂಕಲ್ಪ ಮಾಡಿದ್ದೀನಿ. ಇದು ಜನರ ಕೆಲಸ ಅಂದರೆ ದೇವರ ಸಮಾರಾದ ಪ್ರಜೆಗಳ ಕೆಲಸ. ಇಲ್ಲಿ ಒಂಚೂರು ಲೋಪವಾಗಕೂಡ್ದು, ಒಂಚೂರು ದುರುಪಯೋಗವಾಗಕೂಡ್ದು, ಯಾವುದೇ ಆರೋಪ ಬರಕೂಡ್ದು.
ಇದಕ್ಕೆ ನೀವು ತಯಾರಿದ್ರೆ ಈ ದೇವರ ಎದುರಿಗೆ ಪ್ರತಿಜ್ಞೆ ಮಾಡಿ ಹಾಲು ಕೊಡಿರಿ ಅಂತ ಹೇಳ್ತಾರೆ. ಪಾಪ ಅವ್ರು ತುಂಬ ವಿನೀತರಾಗಿಬಿಟ್ಟು, ಸ್ವಾಮಿ ತಾವು ಇದು ನನಗೆ ಒಪ್ಪಿಸ್ತಾರೋ, ನಾನು ಸುದೈವ ಅಂತ ಭಾವಿಸ್ಕೊಂಡಿದ್ದೀನಿ, ನಿಮಗೆಲ್ಲೂ ಕೆಟ್ಟ ಹೆಸರು ಬರೆದಾಗ ನಾನು ಮಾಡ್ತೀನಿ ಅಂತ ಅವ್ರು ಪ್ರತಿಜ್ಞೆ ಮಾಡಿ. ಈ ರೀತಿ ಅವ್ರು ಸ್ವತಃ ದೈವಭಕ್ತರಾಗಿದ್ದರಿಂದ, ಅವ್ರು ಸ್ವತಃ ಜಾಯಮಾನ ಆ ರೀತಿ ಇದ್ದರಿಂದ, ಇದೊಂದು ಸಾರ್ವಜನಿಕ ಕಟ್ಟಡದ ನಿರ್ಮಾಣದಲ್ಲೂ ಕೂಡ ಅದು ಕೂಡ ದೇವರ ಕೆಲಸ. ಅವ್ರು ಮುಂದೆ ಫಲಕ ಏನು ಹಾಕ್ಸಿದ್ರಲ್ಲ, ಅದು ಆರಂಭದಲ್ಲೇ ಸರ್ಕಾರದ ಕೆಲಸ, ದೇವರ ಕೆಲಸ ಅನ್ನೋದು ಅವರ ಜೀವನದ ಉಸಿರಾಗಿತ್ತು. ಒಬ್ಬ ರಾಜಕಾರಣಿಯಾಗಿ ಅದನ್ನೊಂದು ತನ್ನ ಒಂದು ರಾಜಧರ್ಮ ಅನ್ನೋ ರೀತಿಯಲ್ಲಿ ಸ್ವೀಕರಿಸಿದ್ರು. ಖಂಡಿತ ಖಂಡಿತ. ಇವರು ಹೇಳಿದ್ದು ಪ್ರಸಂಗ ಇದೆ ಅಲ್ಲ, ಮಹಾದೇವ ಪ್ರಕಾಶ್ ಅವರು ಆಯೋಗ ನೇಮಕ ಆಗುತ್ತೆ, ಆ ನೇಮಕ ಮಾಡಿದ್ದೇನೋ ನೆಪ ಮಾಡ್ಕೊಂಡ್ಬಿಟ್ಟು ಪ್ರದೇಶ ಕಾಂಗ್ರೆಸ್ ಸಮಿತಿಯಲ್ಲಿ ಒಂದು ಶಾಸಕಾಂಗ ಪಕ್ಷದ ತುರ್ತು ಸಭೆ ನಡೆಸಿ ಅವ್ರ ವಿರುದ್ಧ ಅವಿಶ್ವಾಸ ನಿರ್ಣಯ ಪಾಸ್ ಮಾಡ್ತಾರೆ. ಈ ತನಿಖೆ ನಿಷ್ಪಕ್ಷಪಾತವಾಗಿ ನಡಿಬೇಕು ಅಂತಂದ್ರೆ ನೀವು ಅಧಿಕಾರ ಸ್ಥಾನದಲ್ಲಿ ಕೆಳಗಿಳಿಬೇಕು ಅಂತಂದ್ಬಿಟ್ಟು. ಸೊ ಆಗಸ್ಟ್ 18, 1956 ಅವಿಶ್ವಾಸ ನಿರ್ಣಯ ಪಾಸ್ ಮಾಡ್ತಾರೆ, ಇವ್ರು ರಾಜೀನಾಮೆ ಕೊಡಬೇಕಾಗಿ ಬರುತ್ತೆ, ಕಡದಾಳ್ ಮಂಜಪ್ಪನವರು ಮುಖ್ಯಮಂತ್ರಿ ಆಗ್ತಾರೆ. ಯಾರು ಇವ್ರ ವಿರುದ್ಧ ಆರೋಪ ಇರೋಪ ಮಾಡಿದ್ರು, ಅವರು ಎಲ್ಲ ಒಳ್ಳೆಯವರೇ, ಅವರೆಲ್ಲ ಪ್ರಾಮಾಣಿಕರಾಗಿದ್ರು, ಎಲ್ಲ ಆಗಿದ್ರು. ಅಧಿಕಾರ ರಾಜಕಾರಣದಲ್ಲಿ ಪೈಪೋಟಿ ಸ್ಪರ್ಧೆ. ಆಮೇಲೆ ಇವರು ಬಹಳ ಅವಸರದಲ್ಲಿರ್ತಾರೆ, ಇನ್ನೇ ನಿರ್ಮಾಣ ಕಾರ್ಡ್ ಮುಗಿದೋಗ್ಬಿಡ್ಬೇಕು, ಸ್ವಲ್ಪ ಮಾತ್ರ ಉಳಿದಿರ್ತಾರೆ, ಫಿನಿಷಿಂಗ್ ಟಚಸ್ ಕೊಡೋದಿರುತ್ತೆ. ಆದ್ರೆ ಇವರು ತರಾತುರಿಯಲ್ಲಿರ್ತಾರೆ, ಯಾಕಂದ್ರೆ ಇನ್ನು 2 ತಿಂಗಳಲ್ಲಿ ವಿಶಾಲ ಮೈಸೂರು ರಾಜ್ಯ ಉದಯ ಆಗುತ್ತೆ, ಉತ್ತರ ಕರ್ನಾಟಕ ಲಿಂಗಾಯತರೆಲ್ಲ ಬಂದ್ಬಿಡ್ಬೋದು, ಮೆಜಾರಿಟಿ ಆಗುತ್ತೆ, ಬೇರೆ ಯಾರಾದರೂ ಮುಖ್ಯಮಂತ್ರಿ ಆಗ್ಬೋದು ಅನ್ನೋ ತವಕದಿಂದ ಅದೇ ವರ್ಷದ ಅಕ್ಟೋಬರ್ನಲ್ಲಿ ವಿಜಯದಶಮಿ ದಿವಸ ತರಾತುರಿಯಲ್ಲಿ ಒಂದಿಷ್ಟು ಜನ ಪುರೋಹಿತರನ್ನು ಕರೆಸ್ಬಿಟ್ಟು ಪೂಜೆ ಹವನ ಮಾಡಿಸ್ಬಿಟ್ಟು ಉದ್ಘಾಟನೆ ಮಾಡಿಬಿಡ್ತಾರೆ. ಹನುಮಂತೇನವ್ರ ಕನಸು ಅದಾಗಿರೋದಲ್ಲ, ವಿಧಾನಸೌಧ ಉದ್ಘಾಟನೆ ಅಂತಂದರೆ ಸೂಕ್ತವಾದ ರೀತಿಯಲ್ಲಿ ನಡೀಬೇಕು, ಎಲ್ಲ ಪಂಚಾಯತಿಯಿಂದ ಹಿಡಿದು ಸಂಸತ್ತಿನವರೆಗಿರೋ ಎಲ್ಲ ಜನಪ್ರತಿನಿಧಿಗಳು ಪಾಲ್ಗೊಳ್ಬೇಕು, ರಾಷ್ಟ್ರಪತಿನೋ ಪ್ರಧಾನಮಂತ್ರಿ ಬಂದು ಉದ್ಘಾಟನೆ ಮಾಡಬೇಕು, ಇದೊಂದು ದೊಡ್ಡ ಜನಸಾಗರ ಇಟ್ಕೊಂಡಿರ್ತಾರೆ. ಅದು ಯಾವುದು ನಡೆಯೋದೇ ಇಲ್ಲ, ಅವು ವಿಜಯದಶಮಿ ದಿವಸ ಉದ್ಘಾಟನೆ ಮಾಡಿ ಶುರುವಾಗಿಬಿಡ್ತವೆ ವರ್ಕಲ್ಲಿ. ಹಾಗಾಗೇ ಅಲ್ಲಿ ಉದ್ಘಾಟನಾ ಫಲಕ ಇಲ್ಲ, ಶಂಕುಸ್ಥಾಪನೆ ಫಲಕ ಇದೆ ವಿಧಾನಸೌಧ. ಆಮೇಲೆ ಅದಾದ ನಂತರ 1956 ಸೆಂಟ್ರಲ್ ಕಾಲೇಜ್ ಮೈದಾನದಲ್ಲಿ ವಿಶಾಲ ಮೈಸೂರು ರಾಜ್ಯದ ಉದ್ಘಾಟನೆ ಆಗುತ್ತೆ. ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ಮುಖ್ಯ ಅತಿಥಿ ಆಗಿರ್ತಾರೆ. ನಿಜಲಿಂಗಪ್ಪನವರು ಪ್ರಪ್ರಥಮ ವಿಶಾಲ ಮೈಸೂರು ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸ್ತಾರೆ. ಆ ಸರ್ಕಾರ ಮಾಡಿದ ಮೊದಲನೇ ಕೆಲಸ ಮೊದಲು ಈ ತನಿಖಾ ಆಯೋಗದ ವಿಚಾರಣೆಯನ್ನು ಶುರು ಮಾಡಿಸ್ತಾರೆ. ಎಲ್ಲೋ ಒಂದು ಕಡೆ ನ್ಯಾಯಮೂರ್ತಿಗಳಿಗೆ ಇವರು ತುಂಬ ವಿಶ್ವಾಸ ಇಟ್ಟು ಹೊರ ರಾಜ್ಯದ ನಿವೃತ್ತ ನ್ಯಾಯಮೂರ್ತಿ ಅಂತಂದು ಇವ್ರು ನೇಮಕ ಮಾಡಿರ್ತಾರಲ್ಲ, ಅವ್ರ ಮೇಲೂ ಎಲ್ಲೋ ಒಂದು ಕಡೆ ಪ್ರಭಾವ ಬೀರ್ತಾರೆ ಅಂತ ಕಾಣುತ್ತೆ ಆವತ್ತಿನ ಶಕ್ತಿಗಳು. ಹನುಮಂತಯ್ಯನವರು ಅವರೇನೇನು ಸಾಕ್ಷ್ಯ ನೀಡ್ತಾರೋ ಅದು ಯಾವುದು ಸರಿಯಾಗಿ ದಾಖಲೆ ಆಗಿರೋದೇ ಇಲ್ಲ. ಅವ್ರಿಗೆ ವಿರುದ್ಧವಾಗಿ ಏನೇನು ಯಾರ್ಯಾರು ಸಾಕ್ಷ್ಯ ನೋಡಿರುತ್ತೆ ಅದೆಲ್ಲ ಬಹಳ ಪರಿಪಕ್ವವಾಗಿ ದಾಖಲೆ ಆಗಿರುತ್ತೆ. ವಿಚಾರಣಾ ಆಯೋಗದ ವರದಿ ನಿರೀಕ್ಷೆ ಹತ್ರ ಅವ್ರ ವಿರುದ್ಧವಾಗೇ ಬರುತ್ತೆ. ಇಂಥ ಸಂದರ್ಭದಲ್ಲಿ ವಿಧಾನಮಂಡಲದಲ್ಲಿ ಆಯೋಗದ ವರದಿ ಮಂಡಿಸಿದಾಗ ಚರ್ಚೆ ನಡೀತಾ ಇರುತ್ತೆ. ಅಷ್ಟೊತ್ತಿಗೆ ಇನ್ನು ಗೋಪುರಪೂರ್ಣ ಇವ್ರು ಹೇಳಿದ್ರೆ ಮಧ್ಯದ ಗೋಪುರ ಹನುಮಂತೇನವ್ರ ಕನಸು 101 ಎತ್ತರದಲ್ಲಿರಬೇಕು. ಅಂದರೆ ಈ ಭವ್ಯವಾದ ಕಟ್ಟಡ ಏನಿದೆ 760x320 ಸೈಟ್ನಲ್ಲಿ ಕಟ್ಟಿರೋ ದೊಡ್ಡ ಕಟ್ಟಡ ಏನಿದೆ ಅದಕ್ಕೆ ತಕ್ಕಂತೆ ಅದರ ಗಾತ್ರಕ್ಕೆ ತಕ್ಕಂತೆ 201 ಎತ್ತರವಾಗಿರಬೇಕು, 4 ದಿಕ್ಕುಗಳಿಂದ ಕಾಣೋ ಆಗಿರಬೇಕು. ಸಾಧ್ಯವಾದರೆ ಅಲ್ಲೊಂದು ವಾಲ್ ಕ್ಲಾಕ್ ದೊಡ್ಡ ಗಡಿಯಾರವನ್ನು ಫಿಕ್ಸ್ ಮಾಡಬೇಕಂತೆಲ್ಲ ಆಲೋಚನೆ ಮಾಡಿರ್ತಾರೆ. ಅವತ್ತಿನ PW ಮಿನಿಸ್ಟರ್ HK ವೀರಣ್ಣಗೌಡರು ಹೇಳ್ತಾರೆ, ಏನು ಅಷ್ಟು ಎತ್ತರದ ಗೋಪುರ ಯಾಕೆ ಬೇಕು, ಇದನ್ನು ಚಾಮುಂಡೇಶ್ವರಿ ಗುಡಿ ಕೆಟ್ಟೋಯ್ತಾ ಅಂತ ಈ ಥರದ ಕೆಟ್ಟ ಭಾಷೆಯಲ್ಲಿ ಅವರು ವ್ಯಂಗ್ಯವಾಡ್ತಾರೆ. ಹಾಗಾಗಿ 176 ಏನು ತಯಾರಾಗಿತ್ತು ಅಷ್ಟಕ್ಕೆ ಆ ಗೋಪುರ ಪೂರ್ತಿಗೊಳಿಸ್ಬಿಡ್ತಾರೆ. ಇವತ್ತು ಕೂಡ ಎಲ್ಲ ಒಂದು ಕಡೆ ಆ ವಿಧಾನಸೌಧದ ಕಟ್ಟಡದ ಗಾತ್ರಕ್ಕೆ ಅದೊಂಥರ ಡಿಸ್ಪ್ರಪೋರ್ಷನ್, ಅದು ಸೆಂಟ್ರಲ್ ಟವರ್ ಏನಿದೆ, ಸೆಂಟ್ರಲ್ ಡೋಮ್ ಏನಿದೆ, ಹನುಮಂತೇನವರು ಬಯಸಿದ ರೀತಿಯಲ್ಲಿ ಆ ಎತ್ತರವನ್ನು ತಲುಪಲಿಕ್ಕೆ ಆಗಲೇ ಇಲ್ಲ, 176 ನಿಂತು ಹೋಗ್ಬಿಟ್ಟಿದೆ. ಡಿಸ್ಪ್ರಪೋರ್ಷನೇಟ್ ಅಸಿಮೆಟ್ರಿಕಲ್ ಆಗಿ ಉಳಿತು ಅನ್ನೋ ಒಂದು ನೋವರ್ಗೆ ಉಳಿದೇ ಇತ್ತು ಹನುಮಂತೇನವ್ರು. ಸೊ ಈ ರೀತಿ ಆಮೇಲೆ ಅಷ್ಟೇ ಅಲ್ಲ, ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಏನು ಹಾಕಿದ್ರಲ್ಲ ಆ ಫಲಕ ತೆಗೆಸಾಕ್ಬಿಡ್ತಾರೆ. ಅದಷ್ಟೇ ಅಲ್ಲ, ಸುಮಾರು ಒಂದು 500-600 ಮರದ ನಾಮಫಲಕಗಳಲ್ಲಿ ಸಂತರು ಶರಣರು ಹೇಳಿರೋದ ಅವ್ರ ವಾಕ್ಯಗಳು ಸೂಕ್ತಿಗಳನ್ನೆಲ್ಲ ಬರೆಸಿ ಆಯಕಟ್ಟಿನ ಜಾಗದಲ್ಲೇ ಹಾಕ್ಸಿರ್ತಾರೆ. ಅಂದ್ರೆ ಇಲ್ಲಿ ಕೆಲಸ ಮಾಡೋರು ಅವರು ತತ್ವಗಳನ್ನು ಪಾಲಿಸಲಿ, ಸತ್ಯನಿಷ್ಠರಾಗಿರಲಿ, ನ್ಯಾಯವಂತರಾಗಿರಲಿ ಅಂತ ಬೋಧಿಸೋದಕ್ಕೆ ಆ ಥರ ಬೋಧನೆ ಕೆಲವು ಸೂಕ್ತಿಗಳನ್ನೆಲ್ಲ ಹಾಕ್ಸಿರ್ತಾರೆ. ಒಂದು ಲಾರಿ ತರಿಸ್ಬಿಟ್ಟು ಅವನ್ನೆಲ್ಲ ಕಿತ್ತಾಕ್ಸ್ಬಿಟ್ಟು ತಿಪ್ಪೆಗುಂಡಿಗೆ ಎಸಿತಾರೆ. ಒಂದು ಒಳ್ಳೆ ಕೆಲಸಕ್ಕೆ 108 ಅಂತ ಹೇಳ್ತಾರಲ್ಲ. ಮುಂದೆ ಮತ್ತೆ ದೇವರಾದರ್ಶರ ಕಾಲದಲ್ಲಿ ಆ ನಾಮಕರಣ ಪುನಃಸ್ಥಾಪನೆ ಆಯಿತು ಅಂತ ಕಾಣುತ್ತಿದ್ದೆ. ಮಹಾದೇವ ಪ್ರಕಾಶ್ ಹೆಚ್ಚು ಗುಂಡ್ರಾವ್ ಕಾಲದಲ್ಲಿ ಮತ್ತೆ ಅದು ಸರ್ಕಾರದ ಕೆಲಸ ದೇವರ ಕೆಲಸ ಅನ್ನೋದು ಹಾಕ್ಸಿದ್ರು. ಮತ್ತೊಂದು ಕಡೆ ಉತ್ತರ ಭಾಗದಲ್ಲಿ ಧರ್ಮೋ ರಕ್ಷತೆ ರಕ್ಷಿತಃ ಅಂತ ಆರ್ಷೇಯ ಉಪನಿಷತ್ತಿನ ಅದರ ಕನ್ನಡ ವಾಕ್ಯವನ್ನು ಕೂಡ ಹಾಕಿದ್ದಾರೆ, ಧರ್ಮವನ್ನು ರಕ್ಷಿಪನ ಧರ್ಮ ರಕ್ಷಿಪದು ಅಂತ ಅದನ್ನು ಹಾಕ್ಸಿದ್ರು. ಅಂದರೆ ಅವರು ಸಾರ್ವಜನಿಕ ಕೆಲಸವನ್ನು ಕೂಡ ದೇವರ ಕೆಲಸ ಅನ್ನೋ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಮಾಡಿದರು. ಆದರೂ ಈ ಅಪವಾದಗಳ ದುರಂತವನ್ನು ಎದುರಿಸಬೇಕಾಗಬಹುದು. ಓಕೆ, ಅಂದರೆ ಮೂಲ ಮೊದಲ ಇಟ್ಟಿಗೆಯಿಂದ ಇದುವರೆಗೂ ಕೂಡ ಅಂದರೆ ಒಂದು ಏನು ಭ್ರಷ್ಟಾಚಾರದ ಹೆಸರು ಅಲ್ಲಿ ಬಂತು. ಗುರುಪ್ರಸಾದ್ ಅವರ ಏನಂತಂದರೆ ವಿಧಾನಮಂಡಲದ ಅಧಿವೇಶನ ನಡೆಯುತ್ತೆ 1956 ನಂತರ ನಿಜಲಿಂಗಪ್ಪನವರು ಮುಖ್ಯಮಂತ್ರಿ ಆಗಿರ್ತಾರೆ. ಆವಾಗ ವಿಧಾನಸೌಧದ ಅಧಿವೇಶನದಲ್ಲಿ ಇದು ಚರ್ಚೆ ನಡೆಯುತ್ತೆ. ಚರ್ಚೆ ನಡೆದಾಗ ಸುಮಾರು
ಏಳು ಗಂಟೆ ನಿರಂತರವಾಗಿ ಕೆಂಗಲ ಹನುಮಂತಯ್ಯನವರು ವಿಧಾನಸೌಧದ ಕಟ್ಟಡ ಕಾಮಗಾರಿಯನ್ನು ನಿರ್ಮಾಣ ಮಾಡೋದಕ್ಕೆ ಸಂಬಂಧಪಟ್ಟ ಹಾಗೆ ಆದಂತಹ ಪ್ರತಿಯೊಂದು ಪ್ರಕ್ರಿಯೆಯನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತಾ ಹೋಗ್ತಾರೆ ಅವರು. ಅವರು ನುಗು ಜಲಾಶಯದ ಕಟ್ಟಡ, ತುಂಗಭದ್ರಾ ಜಲಾಶಯದ ಕಟ್ಟಡ ಅಂತಂದರೆ ಕಾಮಗಾರಿಗಳು, ನಾಗಾರ್ಜುನ ಸಾಗರದ ಕಾಮಗಾರಿಗಳು, ಅದರದ್ದೆಲ್ಲ ಖರ್ಚು ವೆಚ್ಚದ ವಿವರಗಳನ್ನು ತರಿಸ್ಕೊಂಡು ಆ ವಿವರಗಳು ಯಾವ ರೀತಿ ಕಾಮಗಾರಿ ಪ್ರಾರಂಭ ಆದಾಗ ಎಷ್ಟು ವೆಚ್ಚ ಇತ್ತು, ಕಾಮಗಾರಿ ಮುಗಿದಾಗ ಅದಕ್ಕೆ ಎಷ್ಟು ವೆಚ್ಚ ಜಾಸ್ತಿ ಆಗಿತ್ತು, ಅಂದರೆ ಇವರು ನಿಗದಿಪಡಿಸಿದ ವೆಚ್ಚ ಎಷ್ಟು, ಆದರೆ ಮುಗಿದಾಗ ಹೆಚ್ಚಳವಾದದ್ದು ಎಷ್ಟು, ಇವೆಲ್ಲವನ್ನು ವಿಧಾನಮಂಡಲದ ಅಧಿವೇಶನದ ಮುಂದೆ ಮಂಡಿಸ್ತಾರೆ. ನಾನು ಇಷ್ಟೊಂದು ಪ್ರಾಮಾಣಿಕವಾಗಿ ಮಾಡಿದ್ದೀನಿ, ಒಂದು ಬಿಡಿಗಾಸನ್ನು ನಾನು ಇದು ಮಾಡಿಲ್ಲ. ನಾನು ಯಾವ ಸುಂದರ ಸೌಧವನ್ನು ನಿರ್ಮಾಣ ಮಾಡಿದ್ನೋ ಆ ಸುಂದರ ಸೌಧದಲ್ಲಿ ನಾನು ಅಪರಾಧಿಯಾಗಿ ನಿಲ್ಲುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ಪೂರ್ವಜನ್ಮದಲ್ಲಿ ಯಾವ ಪಾಪವನ್ನು ಮಾಡಿದನೋ ನನಗೆ ಗೊತ್ತಿಲ್ಲ, ಆ ಪಾಪದ ಫಲವನ್ನು ನಾನು ಇವತ್ತು ಉಣ್ತಾ ಇದ್ದೇನೆ. ವಿಧಾನಮಂಡಲದ ಅಧಿವೇಶನದಲ್ಲಿ ನಾನು ಅಪರಾಧಿಯಂತೆ ಉತ್ತರ ಕೊಡುವ ಪರಿಸ್ಥಿತಿಯಲ್ಲಿ ನಿಂತಿದ್ದೀನಿ. ನಾನೇ ಸ್ವಯಂ ನಾನೇ ಪಿ ಪಿ ದೇವ್ ಅವರನ್ನು ಗುರುತಿಸಿ ಅವರನ್ನು ತನಿಖಾ ಆಯೋಗದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದೆ. ಆದರೆ ಪಿ ಪಿ ದೇವ್ ಅವರಿಗೆ ಯಾವುದೋ ಒಂದು ವಿಷಯವನ್ನು ಮನವರಿಕೆ ಮಾಡಿಕೊಡೋದಕ್ಕೆ ಅವರಿಗೆ ಕಚೇರಿಗೆ ನಾನು ಹೋದಾಗ ದೇವ್ ಅವರು ನನಗೆ ಒಳಗೆ ಬಂದು ಕುಳಿತುಕೊಳ್ಳಿ ಅಂದ್ಬಿಟ್ಟು ಕುರ್ಚಿಯನ್ನು ತೋರಿಸ್ಲಿಲ್ಲ. ನಾನು ಹೊರಗೆ ನಿಂತಿದ್ದೆ, ಐ ಹ್ಯಾವ್ ನೋ ಟೈಮ್ ಟು ಮೀಟ್ ಹಿಮ್ ಅಂತ ಹೇಳಿ ನನ್ನನ್ನು ವಾಪಸ್ ಕಳಿಸಿದ್ರು. ಅಷ್ಟರ ಮಟ್ಟಿಗೆ ನನಗೆ ಹ್ಯುಮಿಲಿಯೇಷನ್ ಆಯಿತು. ಇಷ್ಟೆಲ್ಲ ಹ್ಯುಮಿಲಿಯೇಷನನ್ನು ಸಹಿಸ್ಕೊಂಡು ಇಂಥದ್ದೊಂದು ಸೌಧವನ್ನು ಕಟ್ಟಿಸ್ದೆ ಅಂತ ಹೇಳ್ತಾರೆ. ಆವಾಗ ಮುಖ್ಯಮಂತ್ರಿಗಳಾಗಿದ್ದ ನಿಜಲಿಂಗಪ್ಪನವರು ಹೇಳ್ತಾರೆ, ಕೆಂಗಲ್ ಹನುಮಂತಯ್ಯನವರೇ ಇದು ವಿಧಾನಸೌಧ ಅಲ್ಲ ವಿಷಾದ ಸೌಧ ಅಂತ ಹೇಳ್ತಾರೆ. ವಿಷಾದ ಸೌಧ ಅಂತ ಹೇಳಿದಾಗ ಕೆಂಗಲ್ ಉತ್ತರ ಕೊಡ್ತಾರೆ, ನಿಜಲಿಂಗಪ್ಪನವರೇ ನೀವಿದನ್ನು ವಿಷಾದ ಸೌಧ ಅಂತ ಹೇಳ್ತಾ ಇದ್ದೀರಿ, ಮುಂದಿನ ತಲೆಮಾರುಗಳು ಬಂದಾಗ ಇದು ವಿಷಾದ ಸೌಧವೋ ವಿಧಾನಸೌಧವೋ ಇಡೀ ಭಾರತದ ಜನ ಇಡೀ ವಿಶ್ವದ ಜನ ಇದೊಂದು ಸುಂದರವಾದ ಸೌಧವೋ ಅನ್ನೋದನ್ನು ಮುಂದಿನ ಕಾಲವೇ ನಿರ್ಣಯಿಸುತ್ತೆ. ನೀವು ವಿಷಾದ ಸೌಧ ಅಂತ ಹೇಳಿದ್ರೆ ಅದನ್ನು ನಾನು ಒಪ್ಪೋದಿಲ್ಲ ಅನ್ನುವ ಮಾತನ್ನು ಕೆಂಗಲ್ ಹನುಮಂತ ಹೇಳ್ತಾರೆ. ತದನಂತರದಲ್ಲಿ ಅವರ ಪದಚ್ಯುತಿ ಆಗಿರುತ್ತೆ, ಆ ಆಯೋಗದ ವರದಿ ಏನಿರುತ್ತೆ ಆ ಆಯೋಗದ ವರದಿ ಪರಾಮರ್ಶೆಗೆ ಒಳಪಟ್ಟು ಅದರ ಮೇಲೆ ಒಂದು ನಿರ್ಧಾರ ಆಗುವ ವೇಳೆಗೆ ನಿಜಲಿಂಗಪ್ಪನವರು ಅಧಿಕಾರ ಕಳ್ಕೊಳ್ತಾರೆ, ಅವರನ್ನು ಪದಚ್ಯುತಿಗೊಳಿಸಲಾಗುತ್ತೆ. ಆಮೇಲೆ ತದನಂತರ ಬಂದವರು ಬಿ ಡಿ ಜತ್ತಿ. ಬಿ ಡಿ ಜತ್ತಿ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸೂತ್ರ ಹಿಡಿದ ನಂತರ ಅವರು ಇಡೀ ವರದಿಯನ್ನು ಸಮಗ್ರವಾಗಿ ಪರಾಮರ್ಶೆಗೊಳಪಡಿಸ್ತಾರೆ. ಬಿ ಡಿ ಜತ್ತಿಯವರು ಎಲ್ಲ ವರದಿಯನ್ನು ಅಂದರೆ ಪಿ ಪಿ ದೇವ ಆಯೋಗದ ವರದಿಯನ್ನು ಸಮಗ್ರವಾದ ಪರಾಮರ್ಶೆಗೆ ಒಳಪಡಿಸಿ ಒಂದು ನೆಹರು ಅವರಿಗೆ ಒಂದು ನೋಟನ್ನು ಕಳಿಸ್ಕೊಡ್ತಾರೆ. 1958 ಡಿಸೆಂಬರ್ 27 ತಾರೀಕು ಒಂದು ನೋಟನ್ನು ಇವರು ಕಳಿಸ್ತಾರೆ, ಪಂಡಿತ್ ನೆಹರು ಅವರಿಗೆ. ಪ್ರಕಾಶ್ ಸರ್ ಹೇಳ್ತಾ ಇದ್ರಿ, ಆ ಒಂದು ಕಂಪ್ಲೇಂಟು ನೆಹರು ಅವರ ಬಳಿ ಹೋಯಿತು. ಜತ್ತಿ ಅವರು 1958 ಡಿಸೆಂಬರ್ 27 ತಾರೀಕು ಒಂದು ನೋಟನ್ನು ಕಳಿಸ್ತಾರೆ. ನಾನು ವಿಧಾನಮಂಡಲದ ಕಟ್ಟಡ ಕಾಮಗಾರಿಗೆ ಸಂಬಂಧಪಟ್ಟಂತಹ ಎಲ್ಲ ವಿವರಗಳನ್ನು ಸಂಗ್ರಹಿಸಿಕೊಂಡೆ, ಮತ್ತು ತನಿಖಾ ಆಯೋಗ ನೀಡಿದಂತಹ ವರದಿಯನ್ನು ಅಧ್ಯಯನ ಮಾಡಿದೆ. ಅದರ ಆಧಾರದಲ್ಲಿ ನೋಡುವುದಾದರೆ ಕೆಂಗಲ್ ಹನುಮಂತಯ್ಯನವರು ಒಂದು ಬಿಡಿಗಾಸನ್ನು ದುರುಪಯೋಗ ಪಡಿಸ್ಕೊಂಡಿಲ್ಲ, ಅವರು 100ಕ್ಕೆ 100ರಷ್ಟು ಪ್ರಾಮಾಣಿಕರು. ಇಂಥದ್ದೊಂದು ವೈಭವದ ಸೌಧವನ್ನು ಕಟ್ಟುವ ಸಂದರ್ಭದಲ್ಲಿ ಕಟ್ಟಡ ಕಾಮಗಾರಿಗಳ ವೆಚ್ಚ ಹೆಚ್ಚುವುದು ಸಹಜವಾಗಿದೆ. ಆದ್ದರಿಂದ ಕೆಂಗಲ್ ಹನುಮಂತಯ್ಯನವರ ವಿರುದ್ಧದ ಆರೋಪ ಇದೆಯಲ್ಲ, ಆ ಆರೋಪ ಶುದ್ಧ ಸುಳ್ಳು ಅಂತ ಹೇಳ್ತಾರೆ. ಈ ಮಾತುಗಳನ್ನು ಹೇಳ್ತಾ ಗುರುಪ್ರಸಾದ್ ಅವರೇ, ಈ ಯಾವುದೇ ಒಬ್ಬ ವ್ಯಕ್ತಿ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಇಂತಹ ಆರೋಪಗಳು 100 ಬರ್ತವೆ. ಈಗ ನಿಜಲಿಂಗಪ್ಪನವರು ಶರಾವತಿ ಲಿಂಗನಮಕ್ಕಿ ಜಲಾಶಯವನ್ನು ಕಟ್ಟಿಸಿದಂತಹ ಸಂದರ್ಭದಲ್ಲಿ ಶರಾವತಿ ಕರ್ಮಕಾಂಡದ ಕತೆ ಅವರ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಬಂತು. ಕೆಂಗಲ ಹನುಮಂತಯ್ಯನವರಿಗೆ ಅವರ ಹಿತೈಷಿಗಳು ಹೇಳಿದರು, ನೀವು ವಿಧಾನಸೌಧವನ್ನು ಅಂದರೆ ಅವರ ನೋಡಿ ಕರ್ನಾಟಕ ಏಕೀಕರಣದ ವಿಷಯ ಪ್ರಸ್ತಾಪ ಬಂದಾಗ ಕರ್ನಾಟಕಕ್ಕೆ ಅದು ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡಿದ ದೇವರಾಜ ಅರಸು ಅವರು ಮೈಸೂರು ರಾಜ್ಯದಲ್ಲಿ ಒಂದು ಕಾಂಪೋಸಿಟ್ ಕಲ್ಚರ್ ಇದೆ,
ತೆಲುಗರು, ತಮಿಳರು, ಮಲಯಾಳಿಗಳು, ಕನ್ನಡಿಗರು ಎಲ್ಲರೂ ಸೌಹಾರ್ದಯುತವಾಗಿ ಬದುಕ್ತಾ ಇದ್ದಾರೆ. ಮೈಸೂರು ರಾಜ್ಯದ ದೊಡ್ಡ ದೊಡ್ಡ ಕಾಮಗಾರಿಗಳಲ್ಲಿ ಕೆಲಸ ಮಾಡ್ತಾ ಇರೋರು ತೆಲುಗರು ಮತ್ತು ತಮಿಳರು. ಆದ್ದರಿಂದ ನಾವು ಮೈಸೂರು ರಾಜ್ಯದ ಪ್ರತ್ಯೇಕ ಅಸ್ತಿತ್ವವನ್ನು ಕಾಪಾಡ್ಕೋಬೇಕು ಅಂತ ಅರಸು ವಿಧಾನಮಂಡಲದಲ್ಲಿ ಸುದೀರ್ಘ ಭಾಷಣ ಮಾಡಿರ್ತಾರೆ. ಅಂಥ ದೇವರಾಜ ಅರಸರು ಮೈಸೂರು ರಾಜ್ಯ ಅವಾಗೆಲ್ಲರೂ ಏನು ಮಾಡ್ತಾರೆ ಅಂತಂದ್ರೆ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರಿಡೋದಕ್ಕೆ ವಿರೋಧ ಮಾಡ್ತಾ ಇರ್ತಾರೆ. ಉತ್ತರ ಕರ್ನಾಟಕ ಭಾಗವನ್ನು ಪ್ರತಿನಿಧಿಸಿದ ಇದು ವೀರೇಂದ್ರ ಪಾಟೀಲ್, ಕಂಟಿ, ಜತ್ತಿ ಜೊತೆಗೆ ನಿಜಲಿಂಗಪ್ಪ ಇವರು ಯಾರೂ ಹೆಸರಿಡಲ್ಲ, ದೇವರಾಜ ಅರಸು ಇಡ್ತಾರೆ. ಅಂದರೆ ಈ ರೀತಿ ಕರ್ನಾಟಕ ಅನ್ನೋದನ್ನು ವಿರೋಧಿಸ್ತಾ ಇದ್ದವರನ್ನೇ ಕರ್ನಾಟಕ ಮಾಡ್ತಾರೆ. ಆದರೆ ಕೆಂಗಲ್ ಹನುಮಂತಯ್ಯನವರು ಕರ್ನಾಟಕ ಆಗಬೇಕು ಅಂತ ಹೋರಾಟವನ್ನು ಮಾಡಿರ್ತಾರೆ. ಮೂರೇ ಮೂರು ಜನ ಈ ಭಾಗದಿಂದ ಪ್ರಧಾನವಾಗಿ ಕರ್ನಾಟಕ ಏಕೀಕರಣ ಮಾಡಬೇಕು ಅಂತ ಹೋರಾಟ ಮಾಡಿದವರು. ಒಬ್ಬರು ಕೆಂಗಲ್ ಹನುಮಂತಯ್ಯ, ಇನ್ನೊಬ್ಬರು ಶಾಂತವೇರಿ ಗೋಪಾಲಗೌಡರು, ಮತ್ತೊಬ್ಬರು ಕುವೆಂಪು. ಹೈದರಾಬಾದ್ನ ನಾನಲ ಅಧಿವೇಶನದಲ್ಲಿ ಕೆಂಗಲ್ ಹನುಮಂತಯ್ಯ ಅವರು ನೆಹರು ಅವರಿಗೆ ಹೇಳ್ತಾರೆ, ನೆಹರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಕರ್ನಾಟಕ ಏಕೀಕರಣಕ್ಕೆ ನಿಮ್ಮ ಮುಖ್ಯಮಂತ್ರಿಯೇ ಪರ ಇಲ್ಲ ಅಂತ. ಆವಾಗ ನೆಹರು ಕೆಂಗಲ್ಗೆ ಇವ್ರಿಗೆ ಕೆಂಗಲ್ ನೆಹರುಗೆ ಹೇಳ್ತಾರೆ, ಮಿಸ್ಟರ್ ನೆಹರು ಐ ಆಮ್ ಫಾರ್ ಯೂನಿಫಿಕೇಶನ್ ಆಫ್ ಕರ್ನಾಟಕ ಅಂತ. ಅವರು ಪ್ರಧಾನಿ ಅಂತ ಹೇಳ್ತಾ ಇರಲಿಲ್ಲ, ಸರ್ ಅಂತ ಹೇಳ್ತಾ ಇರಲಿಲ್ಲ, ಮಿಸ್ಟರ್ ನೆಹರು ಐ ಆಮ್ ಫಾರ್ ಯೂನಿಫಿಕೇಶನ್ ಆಫ್ ಕರ್ನಾಟಕ ಅಂತ. ಆವಾಗ ಅವರ ಹಿತೈಷಿಗಳು ಹೇಳ್ತಾರೆ, ನೀವು ಕರ್ನಾಟಕದ ಏಕೀಕರಣಕ್ಕೆ ಬೆಂಬಲ ಕೊಡ್ತಾ ಇದ್ದೀರಿ, ಏಕೀಕರಣಕ್ಕೆ ಪೂರಕವಾದ ವಿಶಾಲವಾದ ವೈಭವದ ವಿಧಾನಸೌಧವನ್ನು ನಿರ್ಮಾಣ ಮಾಡ್ತಾ ಇದ್ದೀರಿ, ಇದರ ಅಂತಿಮ ಪರಿಣಾಮ ನೀವೇ ಮುಖ್ಯಮಂತ್ರಿ ಗಾದಿಯನ್ನು ಕಳ್ಕೊಳ್ತೀರಿ ಅಂತ. ಆವಾಗ ಕೆಂಗಲ್ ಹೇಳ್ತಾರೆ, ದೇವರ ಇಚ್ಛೆ ಏನಿದೆ ಹಾಗೆ ಆಗುತ್ತೆ, ಬಟ್ ನಾನು ಕನ್ನಡ ನಾಡಿನ ಹಿತದೃಷ್ಟಿಯಿಂದ ಕರ್ನಾಟಕ ಏಕೀಕರಣ ಆಗಬೇಕು, ಇಷ್ಟೊಂದು ಬೃಹತ್ತಾದ ವೈಭವದ ಮಹತ್ತಾದ ವಿಧಾನಸೌಧ ನಿರ್ಮಾಣ ಆಗಬೇಕು, ನನಗೆ ಅಧಿಕಾರದ ಆಸೆ ಇಲ್ಲ, ಕನ್ನಡ ನಾಡಿನ ಬಗ್ಗೆ ಆಸೆ ಇದೆ. ಬಹುಶಃ ಆ ಒಂದು ಬದ್ಧತೆನೇ ನಾವು ಇವತ್ತು ಏನು ಕಾಣ್ತಾ ಇದ್ದೀವಿ ಕರ್ನಾಟಕದಲ್ಲಿ ಅದೇ ಅನ್ಸುತ್ತೆ. ರೇಷ್ಮೆ ಸರ್, ಕೊನೆಯದಾಗಿ ಯಾಕೆಂದರೆ ಕಾರ್ಯಕ್ರಮದ ಕೊನೆಯಲ್ಲಿದ್ದೀವಿ, ಸೊ ಕೊನೆಯ ಮಾತು. ರಾಜಕಾರಣಿ ಮತ್ತು ಮಾಜಿ ವಿಧಾನಸಭಾಧ್ಯಕ್ಷರಾಗಿದ್ದ ಡಿ ಬಿ ಚಂದ್ರೇಗೌಡರು ತಮ್ಮ ಆತ್ಮಕಥೆ ಪೂರ್ಣಚಂದ್ರ ಅನ್ನೋ ಪುಸ್ತಕದ ಒಂದು ಪ್ರಸಂಗವನ್ನು ನಿರೂಪಿಸಿದ್ದಾರೆ. ಅವರು ಬೆಳಗಾಂನಲ್ಲಿ ಕಾನೂನು ವ್ಯಾಸಂಗ ಮಾಡ್ತಾ ಇರ್ತಾರೆ ವಿದ್ಯಾರ್ಥಿ ಆಗಿಬಿಟ್ಟು. ರಜಾ ದಿನಗಳಲ್ಲಿ ಬಂದಾಗ ಈ ಕಟ್ಟಡ ನಿರ್ಮಾಣದ ಸ್ಥಳಕ್ಕೆ ಹೋಗ್ತಾರೆ. ಮುಖ್ಯಮಂತ್ರಿಗಳು ಅವಾಗ ಉಸ್ತುವಾರಿ ಮಾಡಲಿಕ್ಕೆ ಬಂದಿರ್ತಾರೆ. ಇವ್ರು ಹೋಗಿ ತಾನೇ ಪರಿಚಯ ಮಾಡ್ಕೊಂಡ್ಬಿಟ್ಟು, ಸರ್ ನೀವು ಯಾಕೆ ಮೈಸೂರು ಕರ್ನಾಟಕದ ಏಕೀಕರಣ ಆಗಲಿ ಅಂತ ಒತ್ತಾಯ ಪಡಿಸ್ತಿದ್ದೀರಾ, ಕರ್ನಾಟಕ ಏಕೀಕರಣ ಆಯಿತು ಅಂತಂದರೆ ಉತ್ತರ ಕರ್ನಾಟಕದ ಲಿಂಗಾಯತರ ಮೆಜಾರಿಟಿ ಆಗುತ್ತೆ, ನೀವು ನಿಮ್ಮ ಮುಖ್ಯಮಂತ್ರಿ ಪದವಿ ಕಳ್ಕೊಳ್ಬೇಕಾಗುತ್ತೆ, ನೀವೇ ಕಟ್ಟಿಸಿದ ವಿಧಾನಸೌಧದಲ್ಲಿ ನೀವೇ ಕೂತ್ಕೊಳ್ಳಿಕ್ಕೆ ಆಗದೆ ಹೋಗ್ಬೋದು ಅಂತ ಹೇಳ್ತಾರೆ. ಮಗು, ನೀನು ಇನ್ನೂ ಚಿಕ್ಕವನು, ಈ ರೀತಿ ಸಂಕುಚಿತವಾಗಿ ಯೋಚನೆ ಮಾಡಬಾರ್ದು. ನನಗೆ ಗೊತ್ತು ಏಕೀಕರಣ ಆಯಿತು ಅಂತಂದರೆ ಲಿಂಗಾಯತರ ಮೆಜಾರಿಟಿ ಆಗುತ್ತೆ, ಆದರೂ ಏಕೀಕರಣ ಆಗಬೇಕು. ನನಗೆ ಗೊತ್ತು ಏಕೀಕರಣ ಆಯಿತು ನಾನು ಮುಖ್ಯಮಂತ್ರಿ ಪದವಿ ಕಳ್ಕೊಳ್ತೀನಿ, ಆದರೂ ಏಕೀಕರಣ ಆಗಬೇಕು. ಸೊ ಈ ರೀತಿಯ ಸಂಕಲ್ಪ ಮತ್ತು ಬದ್ಧತೆ ಇದ್ದವ್ರನ್ನ ಇವತ್ತಿನ ಕಾಲದಲ್ಲಿ ನೋಡೋದು ಕಷ್ಟ. ಇವಾಗಲೇ ಅಲ್ಲಲ್ಲಿ ಪ್ರತ್ಯೇಕ ರಾಜ್ಯ, ಪ್ರತ್ಯೇಕ ಧರ್ಮ, ಪ್ರತ್ಯೇಕ ಭಾಷೆ, ಪ್ರತ್ಯೇಕ ಬಾವುಟ ಅಂತ ಆ ಥರದ ಧ್ವನಿಗಳನ್ನ ಕೇಳ್ತಾ ಇದ್ದೀವಿ. ಇದು ಒಂಥರ ವಿಪರ್ಯಾಸ ಅಂತ ಕಾಣುತ್ತೆ, ಸಾರ್ವಜನಿಕ ಬದುಕಿನ ವಿಪರ್ಯಾಸ. ಎಸ್, ಧನ್ಯವಾದಗಳು. ಇಬ್ಬರು ಹಿರಿಯ ನಾಡಿನ ಹಿರಿಯ ಪತ್ರಕರ್ತರು, ಸಾಕಷ್ಟು ವಿಷಯಗಳನ್ನು, ಇತಿಹಾಸಗಳನ್ನು, ಅದರ ರಹಸ್ಯ ಹಾಗೂ ಸ್ವಾರಸ್ಯಗಳನ್ನು ತಿಳಿಸಿಕೊಂಡಿದ್ದಕ್ಕೆ ನಮ್ಮ ಸ್ಟುಡಿಯೋಗೆ ಬಂದು ಧನ್ಯವಾದಗಳು ತಮ್ಮಿಬ್ಬರಿಗೆ. ಎಸ್ ವೀಕ್ಷಕರ, ಇವತ್ತು ವಿಧಾನಸೌಧದ ಭವ್ಯವಾದಂತಹ ಕಟ್ಟಡ ವಜ್ರ ಮಹೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ, 60ನೇ ವರ್ಷಕ್ಕೆ ಕಾಲಿಟ್ಟಿದೆ ಅಂತಂದರೆ ನಿಜಕ್ಕೂ ಇದರ ಹಿಂದಿನ ನಾವು ಕೆಲವು ಸ್ವಾರಸ್ಯಗಳನ್ನು ನಾಡಿನ ಹಿರಿಯ ಪತ್ರಕರ್ತರಿಂದ ತಿಳ್ಕೊಂಡ್ವಿ. ಸಾಕಷ್ಟು ಅಡೆತಡೆಗಳ ಮಧ್ಯೆ ಈ ಒಂದು ಭವ್ಯವಾದಂತಹ ಕಟ್ಟಡವನ್ನು ನಿರ್ಮಾಣ ಮಾಡಿದರೆ ಅದರ ಸದುದ್ದೇಶ ಒಂದೇ ಆಗಿತ್ತು, ರಾಜ್ಯದ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಘನತೆಯನ್ನು ಎತ್ತಿ ಹಿಡಿಯೋದಾಗಿತ್ತು. ಸೊ ಈ ಒಂದು ಸ್ವಾರಸ್ಯ, ಈ ಒಂದು ಇತಿಹಾಸ ನಿಮಗೆ ಮುಟ್ಟಿದೆ ಅಂತ ನಾನು ಭಾವಿಸ್ತೀನಿ. ಇದು ಇವತ್ತಿನ ವಿಶೇಷ. ನೋಡ್ತಾ ಇರಿ ಟಿವಿ 5 ನ್ಯೂಸ್, ಇದು ವಾಸ್ತವದ ಪ್ರತಿರೂಪ.